ಸ್ನೇಹಿತರೆ ನಮಸ್ಕಾರ. ಶಶಾಂಕ್ ಮತ್ತೆ ನಿಮ್ಮ ಮುಂದೆ. ಇವತ್ತಿನ ಕಾರ್ಯಕ್ರಮದ ಬಗ್ಗೆ ಕೇಳ್ತಿದ್ರೆ ಏನಂತೇಳಿ, ನಾನು ಸಾಧಾರಣ ಬ್ಯಾಂಕ್ನಲ್ಲಿ ನೋಡ್ದಂಗೆ ತುಂಬ ಜನ ಹೌಸಿಂಗ್ ಲೋನ್ ಬಗ್ಗೆ ಕೇಳ್ಕೊಂಬರ್ತಾರೆ, ತುಂಬ ಜನ ಹೌಸಿಂಗ್ ಲೋನ್ ಬಗ್ಗೆ ಕೇಳ್ಕೊಂಬರ್ತಾರೆ. ಯಾಕೆಂದರೆ ನಮಗೆ ಮೂರು ಮುಖ್ಯವಾಗಿ ಬೇಕಾಗುತ್ತೆ. ಏನದು? ಮೊದಲನೇದಾಗಿ ಆಹಾರ, ಎರಡನೇದಾಗಿ ಗಾಳಿ, ಮತ್ತು ಮೂರನೇದಾಗಿ ಉಳ್ಕೊಳ್ಳೋದಕ್ಕೆ ತಲೆ ಮೇಲೆಂದು ಸೂರು. ಸೊ ತುಂಬ ಜನ ಕಸ್ಟಮರ್ಸ್ಗಳು ಬ್ಯಾಂಕಿಗೆ ಬಂದಾಗ ಗೊತ್ತಿಲ್ಲ ಅವರಿಗೆ ಏನೇನು ತರಬೇಕು, ಡಾಕ್ಯುಮೆಂಟ್ಸ್ ಏನೇನು ಮಾಡಬೇಕು ಅಂತ ಗೊತ್ತಿಲ್ಲ ಅವರಿಗೆ. ಸೊ ಅದ್ರ ಬಗ್ಗೆ ಇವತ್ತು ನಮಗೆ ತುಂಬ ಹೆಚ್ಚಿನ ಮಾಹಿತಿ ಕೊಡೋದಕ್ಕೋಸ್ಕರ ನನ್ನ ಬಳಿ ನನ್ನ ಶ್ರೀಹರ್ಷ ಅಂತ ಇದ್ದಾರೆ, ನನ್ನ ಕೊಲೀಗು. ಸಾಧಾರಣ 17 ವರ್ಷ ಅಲ್ವಾ ಸರ್, 17 ವರ್ಷ ಬ್ಯಾಂಕಿಂಗಲ್ಲಿ ಎಕ್ಸ್ಪೀರಿಯನ್ಸ್ ಇದೆ ಅವರಿಗೆ. ಬೇರೆ ಬೇರೆ ಸಿಟಿಲಿ, ಬೇರೆ ಬೇರೆ ಡೆಸಿಗ್ನೇಷನಲ್ಲಿ, ಬೇರೆ ಬೇರೆ ಪೋರ್ಟ್ಫೋಲಿಯೋಗಳನ್ನ ಹ್ಯಾಂಡಲ್ ಮಾಡಿದ್ದಾರೆ. ಕರೆಂಟ್ಲಿ ಅವರಿಗೆ ಮೈಸೂರಿನಲ್ಲಿ ನಮ್ಮ ಕಂಟ್ರೋಲಿಂಗ್ ಆಫೀಸ್ನಲ್ಲಿ ಸ್ಯಾಂಕ್ಷನಿಂಗ್ ಅಥಾರಿಟಿ ಆಗಿದ್ದಾರೆ ಅಲ್ವಾ ಸರ್? ಸ್ಯಾಂಕ್ಷನಿಂಗ್ ಅಥಾರಿಟಿ ಆಗಿ ವರ್ಕ್ ಮಾಡ್ತಾ ಇದ್ದಾರೆ. ಸೊ ಇಟ್ಸ್ ವೆರಿ ಮಚ್ ಎಲಿಜಿಬಲ್ ಟು ಎಕ್ಸ್ಪ್ಲೈನ್ ಅಬೌಟ್ ದ ಹೌಸಿಂಗ್ ಲೋನ್ಸ್. ಏನೇನು ಡಾಕ್ಯುಮೆಂಟ್ಸ್ ನಮಗೆ ಬೇಕಾಗುತ್ತೆ, ಯಾವ್ಯಾವ ಥರ ಡಾಕ್ಯುಮೆಂಟ್ಸ್ ನಾವು ಬ್ಯಾಂಕ್ನಲ್ಲಿ ನೋಡ್ತೇವೆ, ರೇಟ್ ಆಫ್ ಇಂಟ್ರೆಸ್ಟ್ ಹೇಗೆ ವೇರಿ ಆಗ್ತಾ ಹೋಗುತ್ತೆ, ಸಿಬಿಲ್ ಸ್ಕೋರ್ ಅಂದರೆ ಏನು, ಮಾರ್ಟ್ಗೇಜ್ ಡೀಡ್ನ ಹೇಗೆ ಮಾಡ್ತಾರೆ, ಖಾತಾ ಯಾವ್ಯಾವ ಥರ ಖಾತಾಗಳಿಗೆ ಲೋನ್ ಕೊಡೋಕ್ಕಾಗತ್ತೆ, ಅದ್ರ ಬಗ್ಗೆ ನಮಗೆ ನಮ್ಮ ಶ್ರೀಹರ್ಷ ಅವರು ಇವತ್ತು ಮಾಹಿತಿ ಕೊಡ್ತಾ ಇದ್ದಾರೆ. ಸರ್, ನಮ್ಮ ಆಡಿಯನ್ಸ್ ಪರವಾಗಿ ನಿಮಗೆ ಒಂದು ನನ್ನ ಪುಟ್ಟ ಚಾನಲ್ಗೆ ಸ್ವಾಗತ ಕೊಡ್ತಾ ಇದ್ದೀನಿ ಸರ್. ನಮಸ್ತೆ. ಮತ್ತು ಹಾಗೆಯೇ ತುಂಬ ತುಂಬ ಥ್ಯಾಂಕ್ಸ್ ಸರ್, ನಿಮ್ಮ ಈ ಬ್ಯುಸಿ ಶೆಡ್ಯೂಲ್ ಅನ್ಸತ್ತ ನಮ್ಮ ಆಡಿಯನ್ಸಿಗೋಸ್ಕರ ಹಾಗೂ ನನಗೋಸ್ಕರ ನಿಮ್ಮ ಅಮೂಲ್ಯ ಸಮಯವನ್ನು ನನಗೆ ಮೀಸಲಾಗಿ ಕೊಟ್ಟಿದ್ದೀರಾ ಇವತ್ತು, ತುಂಬ ತುಂಬ ಥ್ಯಾಂಕ್ಸ್ ಸರ್. ಸರ್ ಬನ್ನಿ ಸರ್, ನನಗೆ ಹೌಸಿಂಗ್ ಲೋನ್ ಬಗ್ಗೆ ಮಾಹಿತಿ ಕೊಡ್ತಾ ಹೋಗಿ ಸರ್. ಈಗ ನನಗೀಗ ಮೊದಲನೇದಾಗಿ ಕಸ್ಟಮರ್ ಅಂಗಡಿಯಿಂದ ಕಸ್ಟಮರ್ ಬ್ಯಾಂಕಿಗೆ ಬರ್ತಾನೆ ಅಂತಂದರೆ ಅವನು ಹೇಗೆ ಪ್ರಿಪೇರ್ ಆಗಬೇಕು, ಅದ್ರ ಬಗ್ಗೆ ನನಗೆ ಮಾಹಿತಿ ಕೊಡ್ತಾ ಹೋಗಿ ಸರ್. ಹೌದು ಶಶಾಂಕ್, ಈಗ ಒಂದು ಕಸ್ಟಮರು ಸೂರು ತುಂಬ ಅವನಿಗೆ ಪ್ರಮುಖವಾಗಿರುತ್ತೆ. ಬ್ಯಾಂಕಿಗೆ ಬರ್ತಾನೆ, ಬ್ಯಾಂಕಿಗೆ ಬರಬೇಕಾದ್ರೆ ಅವನ ಅವಶ್ಯಕತೆ ಬೇರೆ ಬೇರೆ ಇರುತ್ತೆ. ಒಂದು ಅವನು ಆಗಲೇ ಇರು ಸೈಟ್ ಮೇಲೆ ಮನೆ ಕಟ್ಟಲಿಕ್ಕೆ ಬರ್ಬೋದು, ಅಥವಾ ಹೊಸದಾಗಿ ಸೈಟ್ ತೊಗೊಂಡು ಮನೆ ಕಟ್ಟಲಿಕ್ಕೆ ಬರ್ಬೋದು, ಅಥವಾ ಒಂದು ರೆಡಿ ಬಿಲ್ಟ್ ಹೌಸನ್ನೇ ಪರ್ಚೇಸ್ ಮಾಡಲಿಕ್ಕೆ ಬರ್ಬೋದು, ಅಥವಾ ಫ್ಲ್ಯಾಟ್ ತಗೊಳ್ಳಿಕ್ಕೆ ಬರ್ಬೋದು, ಅಥವಾ ಅವನು ಒಂದು ಇರು ಮನೇನ ರಿಪೇರಿ ಮಾಡಲಿಕ್ಕೆ ಬರ್ಬೋದು. ಇವೆಲ್ಲ ಕೂಡ ಒಂದು ಒಂದು ನಮ್ಮ ಹೌಸಿಂಗ್ ಲೋನ್ ಆ್ಯಂಗಲಲ್ಲೇ ಬರುತ್ತೆ. ಪ್ರತಿಯೊಂದು ಕೂಡ ನಾವು ಹೌಸಿಂಗ್ ಲೋನ್ ಅಂತಲೇ ಕನ್ಸಿಡರ್ ಮಾಡ್ತೇವೆ. ಹಾಗಾಗಿ ಪ್ರತಿ ಅವನ ಒಂದು ಅವಶ್ಯಕತೆಗೂ, ಪ್ರತಿ ಅವಶ್ಯಕತೆಗೂ ಬೇರೆ ಬೇರೆ ಎಲಿಜಿಬಿಲಿಟಿ ಇರುತ್ತೆ, ಮತ್ತು ಪ್ರತಿ ಅವಶ್ಯಕತೆಯೂ ನಾವು ಬೇರೆ ಬೇರೆ ಆ್ಯಂಗಲಲ್ಲೇ ನೋಡ್ತಾ ಹೋಗ್ತೀವಿ. ಹಾಗಾಗಿ ಪ್ರತಿಯೊಂದು ಕೂಡ ಇದು ಬೇರೆ ಬೇರೆ ಅಂತಲೇ ಕನ್ಸಿಡರ್ ಮಾಡಬೇಕಾಗತ್ತೆ. ಕಸ್ಟಮರ್ ಬರುವಾಗ ಅವನ ಅವಶ್ಯಕತೆ ಏನಿದೆ, ಅದಕ್ಕೆ ಅನುಕೂಲವಾಗಿ ಅದಕ್ಕೆ ತಕ್ಕಂಥ ದಾಖಲೆಗಳನ್ನು ಬ್ಯಾಂಕಿಗೆ ತಗೊಂಬಂದರೆ ಅವನಿಗೆ ಬ್ಯಾಂಕ್ ಪರವಾಗಿ ಬ್ಯಾಂಕಿಂದ ಏನು ಲೋನ್ ಬರುತ್ತೆ ಅಥವಾ ಏನು ಅವನಿಗೆ ಅವಶ್ಯಕತೆ ಇದೆ ಅದನ್ನು ನಾವು ಹೇಳಲಿಕ್ಕೆ ಅನುಕೂಲ ಆಗುತ್ತೆ. ಈಗ ಮೊದಲೇದಾಗಿ ಕಸ್ಟಮರ್ ಒಂದು ಬ್ಯಾಂಕಿಗೆ ಬರಬೇಕು ಅಂತ ಹೇಳಿದ್ರೆ ಫಸ್ಟ್ ಟೈಮ್ ಬರ್ತಾ ಇದ್ದಾನೆ, ಫಸ್ಟ್ ಇಂಟರ್ಫರೆನ್ಸ್ ಬ್ಯಾಂಕಿನ ಜೊತೆ ಅಥವಾ ಫಸ್ಟ್ ಇಂಟರ್ವ್ಯೂ ಬರಬೇಕು ಅಂತ ಹೇಳಿದ್ರೆ ಅವನ KYC ಡಾಕ್ಯುಮೆಂಟ್ಸು, ಅವನ ಇನ್ಕಮ್ ಪ್ರೂಫು, ಈಗಾಗಲೇ ಅವನ ಹತ್ರ ಪ್ರಾಪರ್ಟಿ ಇದ್ದರೆ ಪ್ರಾಪರ್ಟಿ ಡಾಕ್ಯುಮೆಂಟ್ಸು, ಮಿನಿಮಮ್ ಇವುಗಳನ್ನ ತೊಗೊಂಬಂತ ಅಂತ ಹೇಳಿದ್ರೆ ಬ್ಯಾಂಕಿನ ಫಸ್ಟ್ ನೋಡಿ, ಬ್ಯಾಂಕ್ನಲ್ಲಿ ನೋಡಿ ಅವನಿಗೆ ಏನು ಎಲಿಜಿಬಿಲಿಟಿ ಬರುತ್ತೆ ಇನ್ಕಮು, ಅಥವಾ ಅವನ ಎಲ್ಲ ಅವನ ಇನ್ಕಮ್ ಪ್ರೂಫ್ ಆಯಿತು, ಅವನ ಏಜ್ ಆಯಿತು, ಅವನಿಗಿರೋ ನೌಕರಿ ಅಥವಾ ಅವ್ನು ಮಾಡ್ತಿರೋ ಬಿಸ್ನೆಸ್ಸು, ಅವನ ಬ್ಯಾಕ್ಗ್ರೌಂಡು, ಅವ್ನು ಕಟ್ತಾ ಇರೋ ಮನೆ, ಅವನ ಪ್ರಾಜೆಕ್ಟ್ ಕಾಸ್ಟು, ಪ್ರತಿಯೊಂದನ್ನು ನೋಡಿ ಬ್ಯಾಂಕ್ನವರು ಇಷ್ಟು ನಿಮಗೆ ಒಂದು ಸಾಲ ಸಿಗ್ಬೋದು ಅಂತ ಹೇಳಿಬಿಟ್ಟು ಒಂದು ಇನ್ಷಿಯಲ್ ಸ್ಟೇಜ್ನಲ್ಲಿ ಹೇಳಲಿಕ್ಕೆ ಬರುತ್ತೆ. ಓಕೆ ಸರ್, ಮತ್ತು ಹಾಗೆಯೇ ನಾನು ನೋಡಿದ್ದೀನಿ ತುಂಬ ಜನ ಏನು ಇಷ್ಟಪಡ್ತಾರೆ ಅಂದರೆ ಆ ಜಾಗನ ತೊಗೊಂಡು ಮನೆ ಕಟ್ಟೋಕ್ಕೆ ಇಷ್ಟಪಡ್ತಾರೆ. ಸರ್, ಜಾಗ ತೊಗೊಬೇಕಾದ್ರೆ ನಾನು ಕೇಳ್ಪಟ್ಟಂಗೆ ಸುಮಾರು ಥರ ಜಾಗದಲ್ಲೂ ವೆರೈಟೀಸ್ ಉಂಟು ಅಂತ ಹೇಳ್ತಾರೆ. ನನಗೆ ವೆರೈಟೀಸ್ ಅಂತ ಹೇಳಿದ್ರೆ ಖಾತಾದಲ್ಲಿ ವೆರೈಟೀಸ್ ಬರುತ್ತೆ, 11A ಅಂತ ಇರ್ಬೋದು, 11B ಅಂತ ಇರ್ಬೋದು, ಅಥವಾ ಮುನ್ಸಿಪಾಲ್ಟಿ ಲಿಮಿಟಲ್ಲಿ ಬರ್ತಕ್ಕಂಥ ಇರ್ಬೋದು. ಸರ್, ಆ ಥರದ ಡಿಫ್ರೆಂಟ್ ಖಾತಾಗಳು ಬಂದಾಗ ಯಾವ ಖಾತಾದ ಮೇಲೆ ಈಸಿಯಾಗಿ ಬ್ಯಾಂಕ್ ಲೋನ್ ಸಿಗುತ್ತೆ ಸರ್? ಅಂದರೆ ಖಾತಾ 11A 11B ಅಥವಾ ಟೌನ್ ಅಪ್ರೂವ್ಡ್ ಹೇಗೆ ಸರ್? ಅದನ್ನು ಯಾವ ಒಂದು ಖಾತೆ ಇದ್ದಾಗ ಬ್ಯಾಂಕ್ ಲೋನ್ ಈಸಿಯಾಗಿ ಸಿಗುತ್ತೆ, ಹೌಸಿಂಗ್ ಲೋನ್ ಈಸಿಯಾಗಿ ಸಿಗುತ್ತೆ, ಕಸ್ಟಮರ್ ಯಾವ ಥರ ಜಾಗಕ್ಕೆ ಪ್ರಿಫರೆನ್ಸ್ ಕೊಟ್ಟು ಒಳ್ಳೆಯದಂತ ನಿಮ್ಮ ಅಭಿಪ್ರಾಯ ಸರ್? ಓಕೆ, ಖಂಡಿತ. ಈಗ ಏನಂತ ಹೇಳಿದ್ರೆ ಯಾವುದೇ ಒಂದು ನಿವೇಶನನ ತಗೋಬೇಕು ಅಂತ ಹೇಳಿದ್ರೆ ಅದು ಎಲ್ಲ ಒಂದು ಗೌರ್ಮೆಂಟ್ ಅಥಾರಿಟೀಸಿಂದ ಅಪ್ರೂವಲ್ ಆಗಿರುತ್ತೆ, ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಓಕೆ, ಈಗ ಸಾಮಾನ್ಯ ನೀವು 11A ಅಥವಾ A ಖಾತಾ ಅಂತ ಕೇಳಿರ್ತೀರ, ಏನಂತ ಹೇಳಿದ್ರೆ ಆ ಒಂದು ಖಾತೆ ಅಥವಾ ಆ ಒಂದು ನಿವೇಶನ ಒಂದು ಅಗ್ರಿಕಲ್ಚರ್ ಲ್ಯಾಂಡ್ ಅಥವಾ ಮುಂಚೆ ಏನೋ ಇರಬಹುದು, ಅದು ನಿವೇಶನಕ್ಕೆ ಬದಲಾವಣೆ ಆಗಿರುತ್ತೆ, ಅದನ್ನು ಎಲಿನೇಷನ್ ಮಾಡಿರ್ತಾರೆ. ಸಾಮಾನ್ಯವಾಗಿ ಎಲಿನೇಷನ್ ಅಂತ ಹೇಳ್ತಾರೆ, ಆಯ್ತಾ? ಅದನ್ನು ಮಾಡಿರ್ತಾರೆ. ಮಾಡಿ ಏನಾಗುತ್ತೆ, ಒಂದು ಟೌನ್ ಪ್ಲಾನಿಂಗ್ ಅಥಾರಿಟಿಯಿಂದ, ಕನ್ಸರ್ನ್ ಅಥಾರಿಟಿಯಿಂದ ಒಂದು ದೊಡ್ಡ ಲ್ಯಾಂಡು, ಅದನ್ನು ನಿವೇಶನ ಅಥವಾ ನಿವೇಶನ ಯೋಗ್ಯ ಅಂತ ಹೇಳಿ ಕನ್ವರ್ಟ್ ಮಾಡಿದ್ಮೇಲೆ ಅದಕ್ಕೊಂದು ಸ್ಕೆಚ್ ಮಾಡಿ ಅದಕ್ಕೆ
ಪ್ರತಿಯೊಂದಕ್ಕೂ ಒಂದೊಂದು ಜಾಗಕ್ಕೆ ರೋಡ್ ಆಗಲಿ ಅಥವಾ ಪಾರ್ಕ್ ಆಗಲಿ ಬಿಟ್ಟು ಮಾಡಿರ್ತಾರೆ. ಅದನ್ನು ಟೌನ್ ಪ್ಲಾನಿಂಗ್ ಅಥಾರಿಟಿಯಿಂದ ಸಾಮಾನ್ಯ ಮಾಡಿರ್ತಾರೆ. ಆ ಥರ ಮಾಡುವಾಗ ಅದನ್ನು ಏಕಾತ ಅಂತ ಹೇಳ್ತಾರೆ. ಎಲ್ಲ ಥರನೂ ಕೂಡ ಮನೆ ಕಟ್ಟಲಿಕ್ಕೆ ಯೋಗ್ಯವಾದ ಜಾಗ ಅಂತ ಹೇಳ್ಬಿಟ್ಟು ಇನ್ನೂ ಸ್ವಲ್ಪ ಕೇಸ್ಗಳಲ್ಲಿ ಏನಾಗಿರುತ್ತೆ ಅಂತ ಅಂದರೆ ಕನ್ವರ್ಷನ್ ಆಗಿರುತ್ತೆ, ಆದರೆ ಅದು ಟೌನ್ ಪ್ಲಾನಿಂಗ್ ಅಥಾರಿಟಿಯಿಂದ ಅಪ್ರೂವಲ್ ಆಗಿರೋದಿಲ್ಲ. ಆ ಥರ ಕೆಲವು ಕೇಸ್ಗಳಲ್ಲಿ ಅದನ್ನ ಬಿ ಕಾತ ಅಂತ ಕೂಡ ಹೇಳ್ತಾರೆ. ಆ ಥರ ಹಾಗಾಗಿ ಸಾಮಾನ್ಯವಾಗಿ ಬ್ಯಾಂಕ್ನವರು ಪ್ರಿಫರ್ ಮಾಡುವಂಥದ್ದು ಅಥವಾ ಏಕಾತ ಅಥವಾ 9/11 ಇರುವಂಥದ್ದು ಅಥವಾ ಮೂಡ ಒಂದು ಪ್ರಿವ್ಯೂ ಅಲ್ಲಿ ಬರುವಂಥದ್ದನ್ನು ಇನ್ನು ಪ್ರಿಫರ್ ಮಾಡ್ತಾರೆ. ಕಸ್ಟಮರ್ಸ್ ಕೂಡ ಈಗ ಹೋಗ್ಬೇಕಾದ್ರೆ ಮನೆ ಪರ್ಚೇಸ್ ಮಾಡಿ ಒಂದು ಲ್ಯಾಂಡ್ ಪರ್ಚೇಸ್ ಮಾಡಿ ಕನ್ಸ್ಟ್ರಕ್ಷನ್ ಮಾಡಲಿಕ್ಕೆ ಅಥವಾ ರೆಡಿ ಬಿಲ್ಟ್ ಹೌಸ್ನ ಹೋಗಬೇಕು ಅಂತ ಹೇಳಿದ್ರೆ ಈ ಎಲ್ಲ ಒಂದು ಗೌರ್ಮೆಂಟ್ ಅಥಾರಿಟೀಸಿಂದ ಅಪ್ರೂವಲ್ ಆಗಿರುವಂತಹ ಒಂದು ನಿವೇಶನ ತಗೊಳ್ಳೋದು ಒಳ್ಳೇದು ಅಂತ ಒಳ್ಳೇದು. ಸ್ನೇಹಿತರೆ ಕೇಳ್ಕೊಂಡ್ರಲ್ಲ, ನೀವು ಯಾವುದೇ ಒಂದು ಜಾಗ ತೊಗೊಬೇಕಾದ್ರೆ ದಯವಿಟ್ಟು ಇದನ್ನು ಗಮನದಲ್ಲಿ ಇಟ್ಕೊಳ್ಳಿ, ಆ ಲ್ಯಾಂಡ್ ಯಾವ ಖಾತೆಗೆ ಸೇರುತ್ತೆ ಅಂತೇಳಿ. ಸರ್ ಹೇಳ್ದಂಗೆ 11A ಖಾತೆ ಅಥವಾ ಆ ಮುನ್ಸಿಪಾಲಿಟಿ ಟೌನ್ ಪ್ಲಾನಿಂಗಿಂದ ಅಪ್ರೂವ್ ಆಗಿರೋ ಖಾತೆ ಆದರೆ ತುಂಬಾ ಒಳ್ಳೇದು, ನಿಮಗೆ ಲೋನ್ ಪ್ರೊಸೆಸಿಂಗ್ ತುಂಬ ಈಸಿ ಆಗುತ್ತೆ, ಯಾವುದೇ ಥರ ಲೀಗಲ್ ರಿಕ್ವೈರ್ಮೆಂಟ್ನ ಲೀಗಲ್ ಕಿರಿಕಿರಿಗಳು ನಿಮಗೆ ತುಂಬ ಆಗೋದಿಲ್ಲ ಅಲ್ವಾ ಸರ್? ನೀವು ಹೇಳ್ತಾರೆ ಖಂಡಿತ ಸರ್. ಹಾಗೆಯೇ ಕಸ್ಟಮರ್ ಇನ್ಕಮ್ ಕ್ರೈಟೇರಿಯನ ಸರ್ ನೀವು ಹೇಗೆ ನೋಡ್ತೀರಾ ಬ್ಯಾಂಕಿನ ಪರ್ಸ್ಪೆಕ್ಟಿವ್, ಈ ಒಂದು ಹೌಸಿಂಗ್ ಲೋನ್ ಕೊಡಬೇಕಾದ್ರೆ ಆ ಕಸ್ಟಮರ್ನ ಇನ್ಕಮ್ ಕ್ರೈಟೇರಿಯಾ ಅಥವಾ ಅವರ ಏಜ್ ಕ್ರೈಟೇರಿಯನ ಸರ್ ನೀವು ಹೇಗೆ ನೋಡ್ತೀರಾ ಸರ್ ಹೌಸಿಂಗ್ ಲೋನ್ ಇದರಲ್ಲಿ? ಸಾಮಾನ್ಯವಾಗಿ ಏಜ್ ಅಂತ ಹೇಳಿದ್ರೆ ಏಜ್ 18 ವರ್ಷ ಆಗಿರಬೇಕು, 18-70 ವರ್ಷದ ಒಳಗಡೆ ಇರೋದನ್ನ ನಾವು ಕನ್ಸಿಡರ್ ಮಾಡ್ತೀವಿ. ಓಕೆ. ಮತ್ತೆ ಏನಂತ ಹೇಳಿದ್ರೆ ಅವನ ಈ 18 ವರ್ಷ ಆಗಿದೆ, ಅವನಿಗೆ ಇನ್ನೂ ಕೂಡ ಒಂದು ದುಡಿಯುವ ಒಂದು ಅವಕಾಶ ತುಂಬ ಇರುತ್ತೆ. ಹಾಗಾಗಿ ಅಂಥವ್ರಿಗೆ ನಾವು ಲೋನ್ ಪೀರಿಯಡನ್ನು ಜಾಸ್ತಿ ಕೊಡ್ತೇವೆ. ಸ್ವಲ್ಪ ಈಗ 60 ವರ್ಷ ಆಗಿರೋರಿಗೆ ನಾವು ಲೋನ್ ಪೀರಿಯಡ್ ಜಾಸ್ತಿ ಕೊಡಲಿಕ್ಕಾಗಲ್ಲ, ಒಂದು 10 ವರ್ಷ ಕೊಡ್ಬೋದು, ಯಾಕಂದರೆ 70 ವರ್ಷದ ತನಕ ಅಂತ ಮಾತ್ರ ನಾವು ಆ ಒಂದು ಇದನ್ನು ಮಿತಿಗೊಳಿಸ್ತಿದ್ದೀವಿ. ಓಕೆ. ಅದೇ ಅದ್ರ ಜೊತೆಗೆ ಇನ್ಕಮು ಹೇಗೆ ನಾವು ಕನ್ಸಿಡರ್ ಮಾಡ್ತೀವಿ ಅಂತ ಹೇಳಿದ್ರೆ ಅವನ ಒಂದು ವಾರ್ಷಿಕ ಆದಾಯನ ನೋಡ್ತೀವಿ, ಅಥವಾ ಸ್ಯಾಲ್ರಿಡ್ ಅವ್ರಿಗೆ ಒಂದು ತಿಂಗಳಿಗೆ ಏನು ಸಂಬಳ ಬರುತ್ತೆ, ಅವನ ಖಾತೆಗೆ ಎಷ್ಟು ಜಮಾ ಆಗ್ತಾ ಇದೆ ಎಲ್ಲ ಡಿಡಕ್ಷನ್ಸ್ ಆಗಿ ನೋಡಿಬಿಟ್ಟು. ಅದು ಬೇರೆ ಬೇರೆ ಬ್ಯಾಂಕ್ನಲ್ಲಿ ಬೇರೆ ಬೇರೆ ಥರ ಇದ್ದರೂ ಸಾಮಾನ್ಯವಾಗಿ ಅವನ ಮಂತ್ಲಿ ಇನ್ಕಮನ್ನು ತಗೊಂಡ್ರೆ ಒಂದು 60-84 ಪಟ್ಟು ಅಷ್ಟು ಕೊಡ್ತಾರೆ, ಅಥವಾ ಆ್ಯನ್ಯುಯಲ್ ಇನ್ಕಮ್ ಬಿಸ್ನೆಸ್ ಮ್ಯಾನ್ಗಾದ್ರೆ ಆ್ಯನ್ಯುಯಲ್ ಇನ್ಕಮ್ ತೊಗೊಂಡ್ರೆ 5-7 ಪಟ್ಟಷ್ಟು ಅವನ ಗ್ರಾಸ್ ಇನ್ಕಮ್ ಏನಿದೆ ಅದು 5-7 ಪಟ್ಟಷ್ಟು ಸಾಲವೂ ಸಿಗುತ್ತೆ. ಜೊತೆಗೆ ಇನ್ನೊಂದೇನಂತ ಹೇಳಿದ್ರೆ ಅವನಿಗಾಗಲೇ ಈಗಾಗಲೇ ಸಾಲ ಇದ್ದರೆ ಕಾರ್ ಲೋನ್ ಇರ್ಬೋದು ಅಥವಾ ಪರ್ಸನಲ್ ಲೋನ್ ಇರ್ಬೋದು ಅದನ್ನು ಕೂಡ ನಾವು ತೊಗೋಬೇಕಾಗುತ್ತೆ. ಯಾಕೆಂದರೆ ಅವನು ಬರೋ ಎಲ್ಲ ಒಂದು ಆದಾಯನ ಸಾಲಕ್ಕೆ ಕಟ್ಟೋಕ್ಕಾಗಲ್ಲ, ಹಾಗಾಗಿ ಅವನಿಗೆ ಬರೋ ಆದಾಯದ ಒಂದು 50-60% ಅಷ್ಟು ಮಾತ್ರ ಸಾಲಕ್ಕೆ ವಿನಿಯೋಗ ಮಾಡಬೇಕು, ಉಳಿದಿದ್ದು ಅವನ ಜೀವನಕ್ಕೆ ಅವಶ್ಯಕತೆ ಇದೆ. ಹಾಗಾಗಿ ಅವನ ಒಟ್ಟು ಆದಾಯದ ಸಾಲದ ಕಂತು 60% ದಾಟಬಾರ್ದು ಅಂತ ಹೇಳಿ, 60-70% ದಾಟಬಾರ್ದು ಅಂತ ಹೇಳಿ ಬೇರೆ ಬೇರೆ ಬ್ಯಾಂಕ್ಗಳು ಬೇರೆ ಬೇರೆ ಥರ ನಿಗದಿ ಮಾಡಿರ್ತಾರೆ. ಹಾಗಾಗಿ ಕಸ್ಟಮರ್ ಬರಬೇಕಾದ್ರೆ ಅವನಿಗೆ ಏನೇನು ಸಾಲ ಇದೆ ತನ್ನ ಹತ್ರ, ಮತ್ತು ತನ್ನ ಇನ್ಕಮ್ ಏನಿದೆ, ಮತ್ತು ಅದಕ್ಕೆ ಬೇಕಾದ ದಾಖಲೆಗಳನ್ನ ತೊಗೊಂಬಂದರೆ ಬ್ಯಾಂಕಲ್ಲಿ ಕೂಡ ಅದನ್ನು ತಕ್ಷಣಕ್ಕೆ ಏನೇನು ಒಂದು ಎಲಿಜಿಬಿಲಿಟಿ ಬರುತ್ತೆ ಅವನಿಗೆ ಲೋನ್ ತೊಗೊಳ್ಳಿಕ್ಕೆ ಅಂತ ಹೇಳಲಿಕ್ಕೆ ಅನುಕೂಲ ಆಗುತ್ತೆ. ಸರ್ ನೀವು ಹೇಳಿದ್ರೆ ಅದನ್ನು ವಯೋಮಿತಿ ಮೇಲೆ ನಾವು ಪೀರಿಯಡ್ನ ಸೆಲೆಕ್ಟ್ ಮಾಡ್ತೀವಿ ಅಂತೇಳಿ, ಸರ್ ಮ್ಯಾಕ್ಸಿಮಮ್ ಎಷ್ಟು ಪೀರಿಯಡ್ ನಾವು ಕೊಡ್ತೀವಿ, ನಾವು ಸಾಧಾರಣವಾಗಿ ಮ್ಯಾಕ್ಸಿಮಮ್ ಎಷ್ಟು ಪೀರಿಯಡ್ ತನಕ ನಾವು ಲೋನ್ ಕೊಡ್ಬೋದು ನಾವು, ಮತ್ತು ಮಿನಿಮಮ್ ಎಷ್ಟು ಕೊಡ್ಬೋದು ಸರ್ ನಾವು? ಇಲ್ಲ, ಮಿನಿಮಮ್ ಅನ್ನಕ್ಕೆ ಅವನ ಒಂದು ಏಜನ್ನು ನೋಡಬೇಕಾಗುತ್ತೆ. ಮ್ಯಾಕ್ಸಿಮಮ್ 30 ವರ್ಷದ ತನಕ ಎಲ್ಲ ಬ್ಯಾಂಕ್ಗಳು ಕೂಡ ಕೊಡ್ತಾ ಇದ್ದಾರೆ. ಸಾಮಾನ್ಯ ಒಂದು ಸ್ಯಾಲ್ರಿಡ್ ಪರ್ಸನ್ಗೆ 30 ವರ್ಷದ ತನಕ ಸಿಕ್ಕೇ ಸಿಗುತ್ತೆ, ಈವನ್ ಬಿಸ್ನೆಸ್ ಮ್ಯಾನ್ಗೂ ಕೂಡ 30 ವರ್ಷದ ತನಕ ಕೊಡ್ತಾ ಕೊಡ್ತಾರೆ. ಅಂದರೆ ಅವನ ಏಜ್ ಒಂದು 40 ವರ್ಷ ಇದ್ದರೆ ಇನ್ನೊಂದು 30 ವರ್ಷದ ತನಕ ಕೊಟ್ಟೆ ಕೊಡ್ತಾರೆ. ಒಂದು ಎರಡನೇದು ಇನ್ನೊಂದು ಈಗ ರಿಪೇರಿಗೆ ಅಂತ ಬಂದಾಗ ನಿಮಗೆ 30 ವರ್ಷ ಎಲ್ಲ ಕೊಡಲಿಕ್ಕಾಗಲ್ಲ, ಹಾಗಾಗಿ ಅದಕ್ಕೊಂದು 7 ವರ್ಷ ಎಲ್ಲ ಕೊಡ್ತಾರೆ. ಸಾಮಾನ್ಯ ಹೊಸ ಮನೆ ಕಟ್ಟಲಿಕ್ಕಾದರೆ ಸಾಮಾನ್ಯವಾಗಿ 30 ವರ್ಷದ ತನಕ ಕೊಡ್ತಾರೆ. ಸೊ ಸ್ನೇಹಿತರೆ ಕೇಳ್ಕೊಂಡಲ್ಲ, ನಮ್ಮ ಏಜ್ ಸತ ಮುಖ್ಯ ಆಗುತ್ತೆ. ಸಣ್ಣ ಏಜ್ನಲ್ಲೇ ನಮ್ಮ ಅಷ್ಟ ಹೇಳಿದಂಗೆ ಸಣ್ಣ ಏಜ್ನಲ್ಲೇ ನಾವು ಏನಾದರೂ ಪ್ರಾಪರ್ಟಿ ಮಾಡ್ತೀವಿ ಅಂತ ಹೇಳಿದರೆ ಲೋನ್ ಪೀರಿಯಡ್ ನಮ್ಗೆ ಅದಕ್ಕೆ ಮ್ಯಾಕ್ಸಿಮಮ್ 30 ವರ್ಷ ತನಕ ನಮಗೆ ಸಿಗುತ್ತೆ. ಅದೇ ನಮಗೆ ವಯಸ್ಸಾಗ್ತಾ ಹೋದಂಗೆ ಆ ಪೀರಿಯಡ್ಗಳು ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಪೀರಿಯಡ್ ಕಡಿಮೆ ಆಯಿತು ಅಂತ ಹೇಳಿದ್ರೆ ಅರ್ಥ ಏನು ಅಂತ ಹೇಳಿದ್ರೆ EMI ಕಾಸ್ಟ್ ನಮಗೆ ಜಾಸ್ತಿ ಆಗ್ತಾ ಹೋಗುತ್ತೆ ಅಲ್ವಾ ಸರ್? ಖಂಡಿತ ಖಂಡಿತ. ಹಾಗಾಗಿ ಯಂಗ್ ಏಜ್ನಲ್ಲೇ ನೀವು ಒಂದು ಪ್ರಾಪರ್ಟಿ ಮಾಡ್ಕೊಳ್ಳೋದು ತುಂಬ ಅನುಕೂಲಕರ. ಕಾರಣ ಏನು ಅಂತ ಹೇಳಿದ್ರೆ ನಿಮಗೆ ದುಡಿಯೋ ಶಕ್ತಿನೂ ತುಂಬಾ ಇರುತ್ತೆ, EMI ಪೀರಿಯಡ್ ನಿಮಗೆ ತುಂಬ ಸಿಗುತ್ತೆ, ಹಾಗೂ ಲೋನ್ ಏನು ಅಮೌಂಟ್ ಏನು EMI ಅಂತ ಹೇಳ್ತೀವಿ ಅದು ಸರ್ ನಿಮಗೆ ತುಂಬ ಕಡಿಮೆನೇ ಬರುತ್ತೆ. ಸೊ ಸ್ನೇಹಿತರೆ ಸಣ್ಣ ಏಜ್ ಆಗಿದ್ದರೆ ದಯವಿಟ್ಟು ಬೇಗನೆ ನೀವು ಮನೆಗೆ ತೊಗೊಳೋದಕ್ಕೆ ಒಂದು ಪ್ಲ್ಯಾನ್ ಮಾಡಿ.
ಸೊ ಸರ್ ಹಾಗೇನೆ ಈಗ ಬಿಸ್ನೆಸ್ ಮನ್ಸಿಗಾದ್ರೆ ಈಗ ಸ್ಯಾಲರಿ ಕ್ಲಾಸಿಗಾದ್ರೆ ಅವರು ಸ್ಯಾಲರಿ ಸ್ಲಿಪ್ ಸಿಗತ್ತೆ, ಅವರ ಎಲ್ಲಿ ವರ್ಕ್ ಮಾಡ್ತಿದ್ರು ಅಲ್ಲಿಂದ ಒಂದು ಅಥೋರೈಸ್ಡ್ ಲೆಟರ್ ಕೊಡ್ತಾರೆ, ಆ ಥರದ್ದೆಲ್ಲ ಆಗುತ್ತೆ. ಬಟ್ ಸಾಧಾರಣವಾಗಿ ನಾನು ಏನು ಅಬ್ಸರ್ವ್ ಮಾಡಿದ್ದೀನಿ ಅಂದರೆ ಬಿಸ್ನೆಸ್ ಮನ್ಸಿಗಾದ್ರೆ ಯಾವ ಥರ ಮೂಲ ದಾಖಲೆಗಳು ತರಬೇಕು, ಅವರ ಇನ್ಕಮ್ಮಿಗೆ ಈ ಪ್ರೂಫ್ ಮಾಡಬೇಕಾದ್ರೆ ಹೇಗೆ ತರಬೇಕು, ಯಾಕೆಂತೇಳಿದ್ರೆ ಅವರ ಇನ್ಕಮ್ ಸ್ಯಾಲರಿ ಕ್ಲಾಸ್ ಥರ ಒಂದೇ ಇರೋದಿಲ್ಲ, ಪ್ರತಿ ತಿಂಗಳು ಅಥವಾ ಪ್ರತಿ ವರ್ಷನೂ ಅವ್ರ ಇನ್ಕಮ್ ವೇರಿ ಆಗ್ತಾನೆ ಇರುತ್ತೆ. ಸೊ ಅದನ್ನು ನೀವು ಹೇಗೆ ಅಸೆಸ್ ಮಾಡ್ತೀರಾ, ಅಥವಾ ಅವರು ಹೇಗೆ ಅದು ಏನೇನು ಡಾಕ್ಯುಮೆಂಟ್ಸ್ ನಿಮಗೆ ತರಬೇಕಂದ್ರೆ ಐ ಟಿ ರಿಟರ್ನ್ಸ್ ಎಷ್ಟು ವರ್ಷದ ಬೇಕಾಗುತ್ತೆ ಅದ್ರ ಬಗ್ಗೆ ಚೂರು ಮಾಹಿತಿ ಕೊಡಿ ಸರ್. ಸಾಮಾನ್ಯ ಐ ಖಂಡಿತ ಈ ಐ ಟಿ ರಿಟರ್ನ್ಸ್ ಸಾಮಾನ್ಯ ನಾವು 3 ವರ್ಷದ ನಾವು ತೊಗೊಂಬರಕ್ಕೆ ಹೇಳ್ತೀವಿ. ಏನಕ್ಕೆ ಅಂದರೆ ಅವನ ಆದಾಯ ಒಂದು ಇನ್ಕ್ರೀಸಿಂಗ್ ಟ್ರೆಂಡಲ್ಲಿ ಇರಬೇಕು, ಆಯಿತಾ? ಖಂಡಿತ 3 ವರ್ಷದಿಂದ ಅವನು ಒಂದು ಸಾಧಾರಣ ಅದೇ ಮಟ್ಟದ ಆದಾಯನ ಅವನು ಮೇಂಟೈನ್ ಮಾಡ್ತಿದ್ದಾನೆ ಅಂತ ಹೇಳಿದ್ರೆ ಮುಂದೆ ಕೂಡ ಅದೇ ಥರ ಆದಾಯನ ಅವನು ಮುಂದುವರ್ಸ್ಕೊಂಡು ಹೋಗ್ಬೋದು ಅಂತ ಒಂದು ಅಂದಾಜು ಅಷ್ಟೇ. ಈಗ 3 ವರ್ಷದ ಐ ಟಿ ರಿಟರ್ನ್ಸ್ ತರಕ್ಕೆ ಹೇಳ್ತೀವಿ. ಈಗ ತುಂಬ ಕೇಸ್ಗಳಲ್ಲಿ ಏನಾಗುತ್ತೆ, ಐ ಟಿ ರಿಟರ್ನ್ಸು ತುಂಬ ಅಂದರೆ ಲೋಯರ್ ಸ್ಟ್ರಾಟಾ ಆಫ್ ಸೊಸೈಟಿ ಮಾಡಿಸಿರೋದಿಲ್ಲ, ನಾವು ಹೇಳಿದಾಗ ತೊಗೊಂಡು ಅಥವಾ ಮಾಡಿಸಿತಿರ್ತಾರೆ, ಆ ಥರ ತುಂಬ ಕೇಸ್ಗಳಾಗುತ್ತೆ. ಅದು ಒಳ್ಳೆಯ ಲಕ್ಷಣ ಅಲ್ಲ. ಹಾಗಾಗಿ ನಿಮ್ಮ ಆದಾಯ ಏನು ಬರುತ್ತೆ ಅದನ್ನು ಪ್ರತಿ ವರ್ಷ ಡಿಕ್ಲೇರ್ ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು. ಯಾಕೆಂದರೆ ನಿಮಗೆ ಈಗ ಪ್ರೆಸೆಂಟ್ ಒಂದು ನಮ್ಮ ಇನ್ಕಮ್ ಟ್ಯಾಕ್ಸ್ ಆ್ಯಕ್ಟ್ ಪ್ರಕಾರ ಏನಿದೆ ಅಂದರೆ 5 ಲಕ್ಷ ತನಕ ಇನ್ಕಮ್ಮಿಗೆ ಯಾವುದೇ ತರಹದ ಇನ್ಕಮ್ ಟ್ಯಾಕ್ಸ್ ತುಂಬಬೇಕಿರೋದಿಲ್ಲ. ಹಾಗಾಗಿ ನೀವು 5 ಲಕ್ಷ ತನಕ ಇನ್ಕಮ್ ಇತ್ತಂದರೆ ಪ್ರತಿ ವರ್ಷ ರೆಗ್ಯುಲರ್ ಆಗಿ ನೀವು ಐ ಟಿ ರಿಟರ್ನ್ಸ್ ಫೈಲ್ ಮಾಡಿದ್ದ ಅಂತ ಹೇಳಿದ್ರೆ ನೀವು ಯಾವುದೇ ಒಂದು ಇನ್ಕಮ್ ಟ್ಯಾಕ್ಸ್ ತುಂಬದೇ ಕೂಡ ನಿಮ್ಮ ಆದಾಯನ ನೀವು ಡಿಕ್ಲೇರ್ ಮಾಡ್ಕೋಬಹುದು. ಹಾಗಾಗಿ ಒಂದು ಎರಡನೇದು ನೀವು ಹೇಗೆ ಪ್ರೂಫ್ ಅದನ್ನು ಕೊಡಬೇಕು ಅಂತ ಅಂದರೆ ನಿಮ್ಮ ಒಂದು ಖಾತೆಯಲ್ಲಿ ವ್ಯವಹಾರಗಳನ್ನ ಮಾಡಬೇಕಾಗತ್ತೆ. ಅವಾಗ ನೀವು ತೋರಿಸ್ಬೇಕಾಗತ್ತೆ, ನಾನು ಈ ಥರ ವ್ಯವಹಾರಗಳನ್ನ ಮಾಡಿದ್ದೇನೆ, ಹಾಗಾಗಿ ನನ್ನ ಒಂದು ಆದಾಯ ಇದರಿಂದ ಬಂದಿದೆ ಅಂತ ತೋರಿಸ್ಬೇಕಾಗತ್ತೆ. ಮತ್ತು ನೀವು ಸಾಮಾನ್ಯ ಯಾವುದೇ ಚಿಕ್ಕ ಬಿಸ್ನೆಸ್ ಮಾಡೋರು ಕೂಡ ಒಂದು ಇದನ್ನು ಒಂದು ಮುನ್ಸಿಪಾಲಿಟಿಯಿಂದ ಲೈಸೆನ್ಸ್ ತೊಗೊಂಡಿರ್ತೀರಿ ಬಿಸ್ನೆಸ್ ಮಾಡಲಿಕ್ಕೆ. ಮತ್ತು ಈಗ ಒಂದು ಮಟ್ಟದ ಒಳ್ಳೆಯ ವ್ಯಾಪಾರ ಇದೆ ಅಂತ ಹೇಳಿದ್ರೆ ಅವರು ನೀವು ಜಿ ಎಸ್ ಟಿ ರಿಟರ್ನ್ಸ್ ಎಲ್ಲ ಫೈಲ್ ಮಾಡಿರ್ತೀರಿ. ಮತ್ತು ಕರೆಂಟ್ ಅಕೌಂಟ್ ಇರುತ್ತೆ, ಕರೆಂಟ್ ಅಕೌಂಟಲ್ಲಿ ಟ್ರಾನ್ಸಾಕ್ಷನ್ಸ್ ಮಾಡಿರ್ತೀರಿ. ಹಾಗಾಗಿ ಬ್ಯಾಂಕ್ನವರು ಬರೀ ಐ ಟಿ ರಿಟರ್ನ್ಸ್ ಅಲ್ಲದೆ ನಿಮ್ಮ ಖಾತೆಯಲ್ಲಿ ಆಗಿರ್ತಕ್ಕಂಥ ವ್ಯವಹಾರ ಮತ್ತು ನೀವು ಗೌರ್ಮೆಂಟಿಂದ ತಗೊಂಡಿರ್ತಕ್ಕಂಥ ಒಂದು ಪ್ರೂಫು ಬಿಸ್ನೆಸ್ ಮಾಡಲಿಕ್ಕೆ ಇವುಗಳನ್ನೆಲ್ಲ ಕನ್ಸಿಡರ್ ಮಾಡ್ತಾರೆ ನಿಮ್ಮ ಒಂದು ಎಲಿಜಿಬಿಲಿಟಿಯನ್ನು ಲೆಕ್ಕ ಹಾಕಬೇಕಾದ್ರೆ. ಸರ್ ಮತ್ತು ಹಾಗೆ ನಂದು ಇನ್ನೊಂದು ಕ್ವಶನ್ ಏನು ಅಂತ ಹೇಳಿದ್ರೆ, ಈಗ ಎಕ್ಸಿಸ್ಟಿಂಗ್ ಕಸ್ಟಮರ್ ಅಂತ ನಾವು ನೋಡ್ತೀವಿ ಅಂದರೆ ನಮ್ಮ ಬ್ಯಾಂಕ್ನಲ್ಲೇ ಮಧ್ಯದಿಂದ ತುಂಬ ವರ್ಷದಿಂದ ಡೀಲ್ ಮಾಡ್ತಾ ಇರ್ತಾರೆ. ಸೊ ಆ ಥರದವ್ರಿಗೆ ತುಂಬ ಸಮಸ್ಯೆ ಆಗೋದಿಲ್ಲ, ಯಾಕೆಂದರೆ ಕಸ್ಟಮರ್ ಪರಿಚಯ ಇರ್ತಾರೆ, ಮುಖತಃ ಪರಿಚಯ ಇರ್ತಾರೆ, ಅವ್ರ ಹಾಕೊಂಡು ನಮ್ಮಲ್ಲೇ ಮೇಂಟೈನ್ ಆಗಿರ್ತಾರೆ, ಅಥವಾ ಅವ್ರು ಬೇರೆ ಬೇರೆ ಸಾಲಗಳನ್ನ ತೊಗೊಂಡಿರ್ತಾರೆ, ಅವ್ರದ್ದೆಲ್ಲ ಫೈನ್. ಬಟ್ ಆದರೆ ಈಗ ನನಗೆ ಫ್ರೆಶ್ ಕಸ್ಟಮರ್, ಹೊಸ ಕಸ್ಟಮರು, ಅವರು ನಮ್ಮ ಬ್ಯಾಂಕ್ನಲ್ಲಿ ಯಾವುದೇ ಥರ ವ್ಯವಹಾರ ಮಾಡಿರೋದಿಲ್ಲ, ಸೊ ಅಂಥ ಕಸ್ಟಮರ್ಸ್ ಹತ್ತ ಬ್ಯಾಂಕ್ನಲ್ಲಿ ಲೋನ್ ತೊಗೊಬೋದಾ, ಅವರಿಗೂ ಎಲಿಜಿಬಿಲಿಟಿ ಬರುತ್ತಾ? ಅವ್ರಿಗೆ ಎಲಿಜಿಬಿಲಿಟಿ ಬರುತ್ತೆ ಅಂತಾದರೆ ಅವರು ಏನೇನು ಥರ ಡಾಕ್ಯುಮೆಂಟ್ಸ್ ಕೊಡಬೇಕಾಗತ್ತೆ? ಹೌದು, ಈಗ ನಮ್ಮ ಒಂದು ಯಾವುದೇ ಒಂದು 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 ಬ್ಯಾಂಕ್ನಲ್ಲಿ ವ್ಯವಹಾರ ಮಾಡ್ತಿರ್ತಾರೆ, ಅದೇ ಬ್ಯಾಂಕಿಗೆ ಹೋದಾಗ ಸಾಲ ಕೊಡೋದು ತುಂಬ ಸುಲಭ ಆಗುತ್ತೆ. ಕಾರಣಾಂತರಗಳಿಂದ ಬೇರೆ ಬ್ಯಾಂಕಲ್ಲಿ ಕೂಡ ತೊಗೊಳ್ಬೇಕಾಗುತ್ತೆ, ಒಂದು ರೇಟ್ ಆಫ್ ಇಂಟ್ರೆಸ್ಟ್ ಬಡ್ಡಿ ಕಮ್ಮಿ ಇರ್ಬೋದು, ಅಥವಾ ಎಲಿಜಿಬಿಲಿಟಿ ಕ್ರೈಟೀರಿಯಾ ಇರ್ಬೋದು, ಬೇರೆ ಬೇರೆ ಥರ ಬಂದಾಗ ಬೇರೆ ಕಡೆಗೆ ಹೋಗ್ಬೇಕಾಗಿ ಬರ್ಬೋದು. ಬೇರೆ ಕಡೆಗೆ ಹೋಗಬೇಕಾದ ಬಂದಾಗ ಕೂಡ ನಾನು ಮೊದಲೇ ಹೇಳ್ದಂಗೆ ದಾಖಲಾತಿಗಳು ಏನಿದೆ ಅಂದರೆ ಬ್ಯಾಂಕ್ನ ಖಾತೆಗಳಲ್ಲಿ ವ್ಯವಹಾರ ಮಾಡೋದು ಎಷ್ಟು ಒಂದು ಇಂಪಾರ್ಟೆಂಟ್ ಅಂತ ಅದು ತೋರಿಸುತ್ತೆ. ನಿಮ್ಮ ಅಕೌಂಟ್ ಟ್ರಾನ್ಸಾಕ್ಷನ್ಸು ತುಂಬ ಚೆನ್ನಾಗಿತ್ತು ಅಂತಂದರೆ ಬೇರೆ ಎಲ್ಲಿಗೆ ಹೋಯಿತು ಅಂದರೆ ಅದು ನಿಮ್ಮ ಒಂದು ಕೈಗನ್ನಡಿಯೋದು, ಬೇರೆಯವ್ರು ನೋಡಿದ ತಕ್ಷಣ ಓ ತುಂಬ ತುಂಬ ಚೆನ್ನಾಗಿ ವ್ಯವಹಾರ ಮಾಡ್ತಿದ್ದಾರೆ, ಯಾವುದೇ ಕೂಡ ಚೆಕ್ ರಿಟರ್ನ್ಸ್ ಇಲ್ಲ ಅಥವಾ ಇ ಸಿರಿಯಸ್ ರಿಟರ್ನ್ಸ್ ಇಲ್ಲ, ಯಾವುದೇ ಕೂಡ ಲೋಪದೋಷಗಳಿಲ್ಲ, ಮಿನಿಮಮ್ ಬ್ಯಾಲೆನ್ಸ್ ಮೇಂಟೈನ್ ಮಾಡಿದ್ದಾರೆ, ಹಾಗಾಗಿ ಒಳ್ಳೆ ಖಾತೆ ಲಕ್ಷಣಗಳು. ಹಾಗಾಗಿ ಯಾವುದೇ ನೀವು ಬೇರೆ ಬ್ಯಾಂಕಿಗೆ ಹೋಗಿ ಲೋನ್ ಕೇಳಿದ ತಕ್ಷಣ ನಿಮ್ಮ ಅಕೌಂಟ್ ಸ್ಟೇಟ್ಮೆಂಟ್ ತೊಗೊಂಬನ್ನಿ ಅಂತಲೇ ಕೇಳ್ತಾರೆ. ಅದನ್ನು ನೋಡುವಾಗ ಸಾಮಾನ್ಯವಾಗಿ ಗೊತ್ತಾಗುತ್ತೆ ಅವನು ಆ ಬ್ಯಾಂಕಿನ ಜೊತೆ ಯಾವ ಥರ ಒಂದು ಸಂಬಂಧ ಇಟ್ಕೊಂಡಿದ್ದಾನೆ ಅಂತ ಹೇಳ್ಬಿಟ್ಟು. ಎರಡನೇದಾಗಿ ಈಗೆಲ್ಲ ತುಂಬ ಏನಂತ ಹೇಳಿದ್ರೆ ಅವಕಾಶಗಳು ತುಂಬ ಜಾಸ್ತಿನೇ ಇದೆ, ಬೇರೆ ಬೇರೆ ಕಡೆ ಬೇರೆ ಬೇರೆ ಲೋನ್ ತೊಗೊಳ್ಳಿಕ್ಕೆ ಎಲ್ಲ ಅವಕಾಶಗಳಿದೆ. ಸಾಮಾನ್ಯ ನೀವು ಯಾವುದೇ ಒಂದು ಟಿ ವಿ ಅಂಗಡಿ ಹೋಯಿತು ಅಂತ ಹೇಳಿದ್ರು ಒಂದು ಲೋನ್ ತೊಗೊಳ್ತೀರಿ, ಮೊಬೈಲ್ ಬೇಕಂದ್ರೆ ಮೊಬೈಲ್ ತೊಗೋತೀರಿ, ಅದಕ್ಕೆ ರೀಪೇಮೆಂಟ್ ಮಾಡಿರ್ತೀರಾ ನೀವು. ಆ ರೀಪೇಮೆಂಟ್ ಕಲ್ಚರನ್ನು ಬ್ಯಾಂಕ್ನವ್ರು ನೋಡ್ತಾರೆ, ಸಿವಿಲ್ ನಿಮ್ಮ ಸಿವಿಲ್ ರಿಪೋರ್ಟ್ ತೆಗೆದಿದ್ದಾಗಲೇ ಗೊತ್ತಾಗುತ್ತೆ ಅವರಿಗೆ ನೀವು ಹೇಗೆ ರೀಪೇಮೆಂಟ್ ಮಾಡಿದ್ದೀರಾ ಅಂತ. ಹಾಗಾಗಿ ಯಾವುದೇ ಇ ಸಿ ಎಸ್ ರಿಟರ್ನು ಯಾವುದೇ ಚೆಕ್ ರಿಟರ್ನ್ ಇಲ್ಲದೇ ನೀವು ಮಾಡಿತ್ತು ಅಂತ ಹೇಳಿದ್ರೆ ಯಾವುದೇ ಬ್ಯಾಂಕಿಗೆ ಹೋದ ತಕ್ಷಣ ನಿಮ್ಮ ಆ ಒಂದು ಲಕ್ಷಣಗಳನ್ನು ನೋಡಿ ಅಂದರೆ ಟ್ರಾನ್ಸಾಕ್ಷನ್ಸನ್ನು ನೋಡಿ ಅವರು ಒಂದು ಒಂದು ಒಳ್ಳೆ ಡಿಸಿಷನ್ ತಗೊಳ್ಳಿಕ್ಕೆ ಅನುಕೂಲ ಆಗುತ್ತೆ. ಸರ್ ಹಾಗೇನೆ ಸಿಬಿಲ್ ಅಂತ ಹೇಳಿದ್ರಲ್ಲ ಸರ್, ಸಿಬಿಲಲ್ಲಿ ನಾನು ನೋಡಿದಂಗೆ ಸಿಬಿಲಲ್ಲಿ ತುಂಬ ಥರ ಸ್ಕೋರ್ ಬರುತ್ತೆ ಅಂತ ಹೇಳ್ತಾರೆ, 800 ಬರುತ್ತೆ, 700 ಬರುತ್ತೆ, 600 ಬರುತ್ತೆ, 500 ಬರುತ್ತೆ ಅಂತೇಳಿ. ಸರ್ ಆ ಸ್ಕೋರ್ಗಳು ಏನನ್ನು ತೋರಿಸುತ್ತೆ ಸರ್ ನಮಗೆ? ಮತ್ತು ಈ ಹೌಸಿಂಗ್ ಲೋನ್ ಅಥವಾ ಯಾವುದೇ ಲೋನ್ ಇರ್ಬೋದು, ಯಾವುದೇ ಲೋನ್ ತೊಗೊಬೇಕು ಮಿನಿಮಮ್ ಸಿಬಿಲ್ ಸ್ಕೋರ್ ಎಷ್ಟಿರಬೇಕಾಗುತ್ತೆ, ಯಾವ ಸಿಬಿಲ್ ಸ್ಕೋರನ್ನು ನಾವು ತುಂಬ ಒಳ್ಳೆ ಸಿಬಿಲ್ ಸ್ಕೋರ್ ಅಂತ ಕರಿತೀವಿ ಸರ್, ಅದ್ರ ಬಗ್ಗೆ ಒಂಚೂರು ನಮ್ಮ ವೀಕ್ಷಕರಿಗೆ ಮಾಹಿತಿ ಕೊಡಿ ಸರ್. ಈಗ
ಸಿಬಿಲ್ ಸ್ಕೋರು ಎಲ್ಲ ಎಲ್ಲ ಜನಗಳಿಗೂ ಸಾಮಾನ್ಯವಾಗಿ ಗೊತ್ತಿರುತ್ತೆ. ಈಗ ಸಿಬಿಲ್ ಸ್ಕೋರ್ ಅಂತ ರ್ಯಾಂಕಿಗೆ ಹೋದ ತಕ್ಷಣ ಸಿಬಿಲ್ ಸ್ಕೋರ್ ಕೇಳ್ತಾರೆ ಏನು ಅಂತ ಹೇಳ್ಬಿಟ್ಟು. ಒಳ್ಳೆ ಸಿಬಿಲ್ ಸ್ಕೋರ್ ಲಕ್ಷಣ ಏನು ಅಂತ ಹೇಳಿದ್ರೆ ಯಾವುದೇ ಒಂದು ಡಿಫಾಲ್ಟ್ಸ್ ಇಲ್ಲದೆ ಇರೋದು, ನಿಮ್ಮ ಹಿಸ್ಟ್ರಿನಲ್ಲಿ ಏನೇ ಒಂದು ಡಿಫಾಲ್ಟ್ಸ್ ಇಲ್ಲದೆ, ಸ್ಕೋರ್ ಮಾತ್ರ ಇಂಪಾರ್ಟೆಂಟ್ ಅಲ್ಲ. ಓಕೆ, ನಿಮ್ಮ ಹಳೆ ಲೋನ್ಗಳು ಯಾವುದೇ ಡಿಫಾಲ್ಟ್ ಇಲ್ಲದೇ ಒಂದು ಕ್ಲಿಯರ್ ಆಗಿರಬೇಕು, ಅದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಒಳ್ಳೆ ಸಿಬಿಲ್ ಸ್ಕೋರ್ 800 ಪ್ಲಸ್ ಅಂತ ಹೇಳ್ತಾರೆ, ಮತ್ತೆ 650ಕ್ಕಿಂತ ಮೇಲಿದ್ರೆ ಎಲ್ಲ ಬ್ಯಾಂಕ್ಗಳು ಕೂಡ ಅದನ್ನ ಕನ್ಸಿಡರ್ ಮಾಡ್ತಿದ್ದಾರೆ. ಅಂದ್ರೆ ಇಂಟ್ರೆಸ್ಟ್ ರೇಟ್ ಚೇಂಜ್ ಆಗುತ್ತೆ. ಈಗ 800 ಪ್ಲಸ್ ಇರೋನ್ಗೆ ಬೇರೆ ಇಂಟ್ರೆಸ್ಟ್ ರೇಟ್ ಆಗುತ್ತೆ, 700 ಪ್ಲಸ್ ಇರೋನ್ಗೆ ಬೇರೆ ಇಂಟ್ರೆಸ್ಟ್ ಆಗುತ್ತೆ, 650 ಮೇಲ್ಗಡೆ ಇದ್ದವನಿಗೆ ಬೇರೆ ಇಂಟ್ರೆಸ್ಟ್ ರೇಟ್ ಆಗುತ್ತೆ. ಆದರೆ ಸಿಬಿಲ್ ಸ್ಕೋರ್ ಜೊತೆಗೆ ಈಗ ಇರುವ ಲೋನ್ಗಳು ಕೂಡ ಯಾವುದೇ ಡಿಫಾಲ್ಟ್ಸ್ ಇಲ್ದಾನೆ ಅಥವಾ ಯಾವುದೇ ಸೆಟ್ಲ್ಮೆಂಟ್ಸ್ ಇಲ್ದಾನೆ, ಯಾವುದೇ ಒಂದು ನಿಮ್ಮ ಸಿವಿಲ್ ಯಾವುದೇ ಒಂದು ಸೆಟ್ಲ್ಮೆಂಟ್ ಇಲ್ದಾನೆ ಅಥವಾ ಯಾವುದೇ ಒಂದು ವಿಲ್ಫುಲ್ ಡಿಫಾಲ್ಟ್ ಇಲ್ದಾನೆ ಹೋದರೆ ಅದನ್ನು ಒಂದು ಒಳ್ಳೆ ಒಂದು ಸಿಬಿಲ್ ಅಂತ ಕನ್ಸಿಡರ್ ಮಾಡ್ತಾರೆ. ಸಿಬಿಲ್ ಸ್ಕೋರ್ 800 ಮೇಲಿರುವಂಥದ್ದು ನಿಮ್ಮ ಒಂದು ರೇಟ್ ಆಫ್ ಇಂಟ್ರೆಸ್ಟನ್ನು ಕಮ್ಮಿ ಮಾಡಲಿಕ್ಕೆ ತುಂಬ ಒಂದು ಹೆಲ್ಪ್ ಮಾಡುತ್ತೆ. ಓಕೆ, ಸೊ ಸಾಧಾರಣ ಸ್ನೇಹಿತರೆ ಕೇಳ್ಕೊಂಡ್ರಲ್ಲ, ಸಿಬಿಲ್ ಸ್ಕೋರ್ಸ್ ಅಂತ ನಿಮ್ಮ ಒಂದು ಕನ್ನಡಿ ಅಂತಲೇ ಹೇಳ್ಬೋದು, ನಿಮ್ಮ ಟ್ರಾನ್ಸಾಕ್ಷನ್ ಕನ್ನಡಿ ಅಂತಲೇ ಹೇಳ್ಬೋದು. ತುಂಬ ಒಳ್ಳೆ ಸಿಬಿಲ್ ಸ್ಕೋರ್ ಇತ್ತು ಅಂತೇಳಿದ್ರೆ ನಮ್ಮ ಅಷ್ಟ ಸರ್ ಹೇಳ್ದಂಗೆ ನಿಮ್ಮ ಇಂಟ್ರೆಸ್ಟ್ ರೇಟಲ್ಲಿ ಸತ ನಿಮಗೆ ಸ್ವಲ್ಪ ಕಡಿಮೆ ಆಗುತ್ತೆ. ಆ ಸಿಬಿಲ್ ಸ್ಕೋರ್ ಏನಾದರೂ ತುಂಬ ಚೆನ್ನಾಗಿಲ್ಲ ಅಂತೇಳಿದರೆ ಖಂಡಿತವಾಗ್ಲೂ ನಿಮ್ಮ ಇಂಟ್ರೆಸ್ಟ್ ರೇಟ್ ಜಾಸ್ತಿ ಆಗುತ್ತೆ. ಮತ್ತು ಹಾಗೇ ರೀಪೇಮೆಂಟ್ ಪೀರಿಯಡ್ ಏನಿದೆ, ನಾನು ಹೇಳ್ದಂಗೆ ಮ್ಯಾಕ್ಸಿಮಮ್ 30 ವರ್ಷ ಅಂತ ಹೇಳಿದ್ವಲ್ಲ, ಈ ಥರ ಒಂದು ಕೇಸ್ನಲ್ಲಿ ಮೇ ಬಿ 30 ವರ್ಷ ಕೊಡೋಕ್ಕಾಗದೇ ಇರ್ಬೋದು ಬ್ಯಾಂಕಿಂಗ್ ಕೈಲಿ ಅಲ್ವಾ ಸರ್, ಆ ಥರನೂ ಪ್ರಾಬ್ಲಮ್ ಆಗುತ್ತೆ. ಸೊ ಸ್ನೇಹಿತರೆ, ಇದು ಬೇಸಿಕ್ ಆಗಿ ನಮ್ಮ ಅಶಾ ಸರ್ ಹೇಳಿದ್ರೆ ನಮಗೆ ಏನೇನು ಬೇಕಾಗುತ್ತೆ. ಮೊದಲನೇದಾಗಿ ಅಂತೇಳಿದ್ರೆ ನಿಮ್ಮ ಅಕೌಂಟಿನ ಸ್ಟೇಟ್ಮೆಂಟ್ಸ್ಗಳು ಬೇಕಾಗುತ್ತೆ, ನಿಮ್ಮ ಸಿಬಿಲ್ ಸ್ಕೋರ್ ನೋಡ್ತೀವಿ, ಮತ್ತು ನೀವು ಏನು ಪ್ರಾಪರ್ಟಿ ತೊಗೊಳ್ತಾ ಇದ್ದೀರಾ ಅದರ ಮೂಲ ದಾಖಲಾತಿ ಪತ್ರಗಳನ್ನ ನೋಡ್ತೀವಿ ನಾವು. ಸೊ ಪ್ರಾಪರ್ಟಿ ತೊಗೊಬೇಕಾದ್ರೆ ಏನು ಮೂಲ ದಾಖಲಾತಿ ಪತ್ರಗಳು ಬೇಕಾಗುತ್ತೆ ಅಂತೇಳಿ ಅಶಾ ಸರ್ ಹತ್ರ ಒಂದ್ಸತಿ ಕೇಳೋಣ. ಸರ್, ಪ್ರಾಪರ್ಟಿಯ ಮೂಲ ದಾಖಲಾತಿ ಪತ್ರಗಳು ಅಂದರೆ ಏನು ಸರ್, ಏನೇನು ನಾವು ತೊಗೊಂಬರ್ಬೇಕಾಗತ್ತೆ ನಮ್ಮ ಕಸ್ಟಮರ್ ಅದನ್ನು ಸೇಲ್ ಡೀಡ್ ಅದ್ರ ಬಗ್ಗೆ ಒಂಚೂರು ಮಾಹಿತಿ ಕೊಡಿ ಸರ್. ಆಯ್ತಾ, ಈಗ ಮೂಲ ದಾಖಲಾತಿಗಳನ್ನು ಸಾಮಾನ್ಯವಾಗಿ ಬ್ಯಾಂಕ್ನವರು ನೋಡಿದೇನು ಅಂತ ಹೇಳಿದ್ರೆ, ಒಂದು ನಾವು ಕೊಡುವಂಥ ಲೋನ್ ಮೇಲೆ ನಾವು ಒಂದು ಮಾರ್ಟ್ಗೇಜ್ ಕ್ರಿಯೇಟ್ ಮಾಡಬೇಕಾಗುತ್ತೆ. ಮಾರ್ಟ್ಗೇಜ್ ಕ್ರಿಯೇಟ್ ಮಾಡಬೇಕು ಅಂದರೆ ನಮಗೆ ಮಾರ್ಟ್ಗೇಜ್ ಮಾಡೋನು ಅದ್ರ ಮೇಲ್ಗಡೆ ಸಂಪೂರ್ಣ ಒಂದು ಹಕ್ಕಿರಬೇಕು. ಆ ಹಕ್ಕನ್ನು ಅವನು ಸ್ಥಾಪನೆ ಮಾಡಬೇಕಾಗುತ್ತೆ. ಹೇಗೆ ಸ್ಥಾಪನೆ ಮಾಡ್ತಾರೆ ಅಂತ ಹೇಳಿದ್ರೆ, ಆ ಮೂಲ ದಾಖಲಾತಿಗಳು ಹೇಗೆ ಬಂತು ಅವನಿಗೆ, ಅವನಿಗೆ ಆ ಪ್ರಾಪರ್ಟಿ ರೈಟ್ಸ್ ಹೇಗೆ ಬಂತು ಅಂತ ಹೇಳಿ ಒಂದು ಚೆಕ್ ಮಾಡಬೇಕಾಗತ್ತೆ. ಅದನ್ನು ಸಾಮಾನ್ಯವಾಗಿ ಬ್ಯಾಂಕಿಂದ ಒಬ್ಬ ಒಂದು ಅಡ್ವೊಕೇಟನ್ನು ನೇಮಕ ಮಾಡಿಕೊಂಡಿರ್ತಾರೆ, ಅವರು ಅದನ್ನೆಲ್ಲ ಚೆಕ್ ಮಾಡ್ತಾರೆ. ಆದರೆ ಕಸ್ಟಮರ್ ಕೂಡ ಒಂದು ಈ ಒಂದು ಇದನ್ನು ಗಮನದಲ್ಲಿಟ್ಕೊಂಡಿರಬೇಕು. ಏನಂತ ಹೇಳಿದ್ರೆ, ಸಾಮಾನ್ಯವಾಗಿ ಏನಾಗುತ್ತೆ, ಒಂದು ಪ್ರಾಪರ್ಟಿ ಪರ್ಚೇಸ್ ಮಾಡಿರ್ತಾರೆ, ಪರ್ಚೇಸ್ ಮಾಡಿದಾಗ ಬರೀ ಇವರಿಗೆ ಏನು ಒಂದು ಪತ್ರ ಬಂತು ಅದನ್ನು ಮಾತ್ರ ಇಟ್ಕೊಂಡು ತಂದಿರ್ತಾರೆ. ಅದಕ್ಕಿಂತ ಹಿಂದೆ ಇವರಿಗೆ ಸೇಲ್ ಮಾಡಿದವನು ಹೇಗೆ ತೊಗೊಂಡ ಅಥವಾ ಅವನಿಗೆ ಆ ಪ್ರಾಪರ್ಟಿ ಹಕ್ಕು ಹೇಗೆ ಬಂತು ಅಂತ ಹೇಳಿ ನೋಡೇ ಇರೋದಿಲ್ಲ. ಹಾಗಾಗಿ ಬ್ಯಾಂಕಿಗೆ ಬರಬೇಕಾದ್ರೆ ನಾವೇನು ಮಾಡ್ತೀವಿ ಅಂದರೆ, 30 ವರ್ಷಗಳ ಕಾಲದ್ದು ಪ್ರಾಪರ್ಟಿ ಡಾಕ್ಯುಮೆಂಟ್ಸನ್ನು ಚೆಕ್ ಮಾಡ್ತೀವಿ. ಯಾಕೆಂದರೆ ಕಸ್ಟಮರಿಂದ ಹಿಡಿದು ಇವನಿಗೆ ಹೇಗೆ ಬಂತು ಅಂತ, ಅಲ್ಲಿಂದ 30 ವರ್ಷಗಳ ಹಿಂದಿನ ತನಕ ಹೋಯಿತು ಅಂತ ಹೇಳಿದ್ರೆ, ಹೇಗೆ ಹೇಗೆ ಯಾರ್ಯಾರ ಕೈಯಿಂದ ಯಾರ್ಯಾರ ಕೈಗೆ ಬಂತು ಅಂತ ಎಲ್ಲ ಚೆಕ್ ಮಾಡಿ, ಅಲ್ಲಿಂದ ಇವನಿಗೆ ಕರೆಕ್ಟಾಗಿ ಬಂದಿದೆಯಾ ಪ್ರಾಪರ್ಟಿ ರೈಟ್ಸು ಅಂತ ಚೆಕ್ ಮಾಡಿ, ಅಂದರೆ ನಿಮ್ಮ ಪ್ರಾಪರ್ಟಿ ಎಲ್ಲ ಕ್ಲಿಯರ್ ಇದೆಯಾ ಅಂತ ಚೆಕ್ ಮಾಡಿ ನಾವು ಮಾರ್ಟ್ಗೇಜ್ ಮಾಡ್ಕೊಳ್ತೀವಿ. ಹಾಗೆ ಕಸ್ಟಮರು ಏನಂತ ಹೇಳಿದ್ರೆ, ಒಂದು ಪ್ರಾಪರ್ಟಿ ಯಾವುದೇ ಪರ್ಚೇಸ್ ಮಾಡೋದಾಗಲಿ ಅಥವಾ ಅವನ ಹತ್ರ ಇರೋದನ್ನೇ ಆಗಲಿ, ಮೂಲ ದಾಖಲಾತಿಗಳನ್ನು ಅವನ ಸೆಲ್ಲರಿಂದ ಸಂಪೂರ್ಣವಾಗಿ ತೊಗೋಬೇಕು. ಮೂಲ ದಾಖಲಾತಿಗಳು ಅಂದರೆ ಅದು ಸೇಲ್ ಡೀಡ್ ಆಗಿರ್ಬೋದು, ಪಾರ್ಟಿಷನ್ ಡೀಡ್ ಆಗಿರ್ಬೋದು, ಏನೇ ರಿಜಿಸ್ಟರ್ಡ್ ಡಾಕ್ಯುಮೆಂಟ್ಸ್ ಆಗಿರ್ಬೋದು ಅವುಗಳನ್ನ ತೊಗೋಬೇಕು. ಜೊತೆಗೆ ಸಪೋರ್ಟಿಂಗ್ ಡಾಕ್ಯುಮೆಂಟ್ಸ್ ತೊಗೋಬೇಕು. ಏನಂತ ಹೇಳಿದ್ರೆ, ಇಸಿ ತೊಗೋಬೇಕಾಗುತ್ತೆ, ಒಂದು 14 ವರ್ಷದ ಇಸಿ ಕೇಳ್ತಾರೆ. ಈಗ ಅವನು ಒಂದು ಟ್ಯಾಕ್ಸಿಂಗ್ ಬರಬೇಕಾಗುತ್ತೆ, ಟ್ಯಾಕ್ಸ್ ಪೇಮೆಂಟ್ ಮಾಡಬೇಕು, ಈ ಲೇಟೆಸ್ಟ್ ಟ್ಯಾಕ್ಸ್ ಪೇಮೆಂಟ್ ಮಾಡಬೇಕಾಗಿರುತ್ತೆ. ಜೊತೆಗೆ ಖಾತಾ ತುಂಬ ಇಂಪಾರ್ಟೆಂಟು. ಅವನ ಹೆಸರಿನಲ್ಲಿ ಕನ್ಸರ್ನ್ಡ್ ಪಂಚಾಯತಲ್ಲಿ ಅಥವಾ ಕನ್ಸರ್ನ್ಡ್ ಮುನ್ಸಿಪಾಲಿಟಿಯಲ್ಲಿ ಅವನ ಹೆಸರಿಗೆ ಖಾತಾ ಇರಬೇಕಾಗುತ್ತೆ. ಆ ಖಾತಾ ಡಾಕ್ಯುಮೆಂಟ್ ಕೂಡ ಕೊಡಬೇಕಾಗುತ್ತೆ. ಜೊತೆಗೆ ಮನೆ ಕಟ್ತಿದ್ದಾನೆ ಅಂತ ಹೇಳಿದ್ರೆ ಅದಕ್ಕೆ ಸಂಬಂಧಪಟ್ಟ ಒಂದು ಪ್ಲ್ಯಾನ್, ಅಪ್ರೂವ್ಡ್ ಪ್ಲ್ಯಾನು, ಬಿಲ್ಡಿಂಗ್ ಲೈಸೆನ್ಸು ಇವೆಲ್ಲ ತೊಗೋಬೇಕಾಗುತ್ತೆ. ಅಥವಾ ಅವನು ಪ್ರಾಪರ್ಟಿ ಪರ್ಚೇಸ್ ಮಾಡ್ತಿದ್ದಾನೆ ಅಂತ ಹೇಳಿದ್ರೆ ಆ ಪ್ರಾಪರ್ಟಿ ಪ್ಲ್ಯಾನ್ ಪ್ರಕಾರ ಕಟ್ಟಿದಾರ ಅಥವಾ ಅವನು ಬಿಲ್ಡಿಂಗ್ ಲೈಸೆನ್ಸ್ ತೊಗೊಂಡು ಕಟ್ಟಿದಾನ, ಡಿವಿಯೇಷನ್ಸ್ ಮಾಡಿದಾನ, ಇವೆಲ್ಲ ಚೆಕ್ ಮಾಡಬೇಕಾಗತ್ತೆ. ಅವೆಲ್ಲ ಏನಕ್ಕೆ ಇವೆಲ್ಲ ಇಂಪಾರ್ಟೆಂಟ್ ಆಗುತ್ತೆ ಅಂತ ಹೇಳಿದ್ರೆ, ನಾಳೆ ಏನಾದ್ರು ಅದ್ರ ಬಗ್ಗೆ ಏನಾದರೂ ತೊಂದರೆಗಳು ಬಂದಾಗ ಈ ಡಾಕ್ಯುಮೆಂಟ್ಸು ನಿಮಗೆ ತುಂಬ ಹೆಲ್ಪ್ ಮಾಡುತ್ತೆ, ಅನುಕೂಲ ಆಗುತ್ತೆ.
ಸೊ ಸ್ನೇಹಿತರೆ ನೋಡಿದ್ರಲ್ಲ, ಮನೆ ಕಟ್ಟೋದು ಅಷ್ಟು ಈಸಿ ಅಲ್ಲ. ನೋಡ್ತಾ ಇದ್ದಲ್ಲ ಎಷ್ಟೆಷ್ಟು ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ, ಎಷ್ಟೆಷ್ಟು ಬ್ಯಾಗ್ರೌಂಡ್ ವರ್ಕ್ ಮಾಡಬೇಕಾಗತ್ತೆ ಅಂತೇಳಿ. ಸ್ನೇಹಿತರೆ ಇನ್ನೂ ನಿಮಗೆ ತುಂಬ ಕ್ವಶನ್ಗಳು ಬರ್ತಾ ಇರ್ಬೋದು, ಹಾಗೆ ನನಗೂ ಬರ್ತಾ ಉಂಟು. ಒಂದೊಂದಾಗಿ ಕೇಳ್ತಾ ಹೋಗೋಣ ಅರ್ಷ ಸರ್ಗೆ. ಸರ್, ನೀವು ಹೇಳಿದ್ರೆ ಈಗ ಡಾಕ್ಯುಮೆಂಟ್ಸ್ ಎಲ್ಲ ಆಯಿತು ಅಂತ ಹೇಳಿದ್ರೆ ಸರ್, ಈಗ ಬ್ಯಾಂಕಿನ ಕಡೆಯಿಂದ ಒಬ್ಬರು ಅಡ್ವೊಕೇಟ್ ಎಲ್ಲ ತೊಗೊತೀವಿ ನಾವು, ಬ್ಯಾಂಕಿನ ಕಡೆಯಿಂದ ಸಾಧಾರಣವಾಗಿ ಇನ್ವೆಸ್ಟಿಗೇಷನ್ ಎಲ್ಲ ಮಾಡ್ತಾ ಹೋಗ್ತೀವಿ ನಾವು ಸರ್, ಅದಕ್ಕೆ ಏನಾದ್ರು ಕಸ್ಟಮರ್ಗೆ ನಾವು ಚಾರ್ಜ್ ಎಕ್ಸ್ಟ್ರಾ ಚಾರ್ಜ್ ಮಾಡ್ತೀವೋ ಸರ್ ಇದಕ್ಕೆಲ್ಲ? ಖಂಡಿತ. ಏನಂತ ಹೇಳಿದ್ರೆ, ಈಗ ಕಸ್ಟಮರು ಒಂದು ಪ್ರಾಪರ್ಟಿ ಅಥವಾ ಪರ್ಚೇಸ್ ಮಾಡ್ತಾ ಇದ್ದಾನೆ ಅಥವಾ ಒಂದು ಮನೆ ಕಟ್ತಾ ಇದ್ದಾನೆ ಅಂತ ಹೇಳಿದ್ರೆ, ಆ ಪ್ರಾಪರ್ಟಿದು ಒಂದು ಡಾಕ್ಯುಮೆಂಟ್ಸನ್ನು ಒಂದು ಹಿಸ್ಟ್ರಿಯನ್ನು ಚೆಕ್ ಮಾಡಬೇಕಾಗುತ್ತೆ. ಲೀಗಲ್ ಒಪಿನಿಯನ್ ಅಂತ ಹೇಳ್ತೇವೆ ಅದನ್ನು. ಈ ಲೀಗಲ್ ಒಪಿನಿಯನ್ ಮಾಡೋಕ್ಕೆ ಬ್ಯಾಂಕ್ ಒಂದು ಅಡ್ವೊಕೇಟನ್ನು ನೇಮಕ ಮಾಡಿಕೊಂಡಿರ್ತಾರೆ. ಅವರಿಗೆ ಒಂದು ಅವರು ಏನು ವರ್ಕ್ ಮಾಡ್ತಾರಲ್ಲ ಅದಕ್ಕೆ ಒಂದು ಒಂದು ಪೇಮೆಂಟನ್ನು ಕೊಡಬೇಕಾಗುತ್ತೆ. ಅದೇ ಥರ ಆ ಪ್ರಾಪರ್ಟಿ ಮೊತ್ತವನ್ನು ಕ್ಯಾಲ್ಕುಲೇಟ್ ಮಾಡಲಿಕ್ಕೆ ಒಂದು ಇಂಜಿನಿಯರ್ನ ನೇಮಕ ಮಾಡ್ಕೊಂಡಿರ್ತಾರೆ. ಆ ಇಂಜಿನಿಯರಿಗೆ ಕೂಡ ಅಮೌಂಟ್ ಕೊಡಬೇಕಾಗುತ್ತೆ. ಇವೆಲ್ಲ ಬೇಸಿಕ್. ಈಗ ಒಂದು ಒಂದು ಮನೆಯವನು ಹೌಸಿಂಗ್ ಲೋನಿಗೆ ಬಂತಂತಹ ಅಂದ ತಕ್ಷಣ ಲೀಗಲ್ ಒಪಿನಿಯನ್ ಕಾಸ್ಟ್ ಆಗಿರ್ಬೋದು, ವ್ಯಾಲ್ಯೂಯೇಷನ್ಗೆ ಆಗಿರ್ಬೋದು, ಅಥವಾ ಅವನ ಬ್ಯಾಕ್ ಕಸ್ಟಮರ್ ಬ್ಯಾಕ್ಗ್ರೌಂಡ್ ಅವನು ಚೆಕ್ ಮಾಡಲಿಕ್ಕೆ ಆಗಿರ್ಬೋದು, ಅಥವಾ ಅವ್ನ ಸಿಬಿಲ್ ರಿಪೋರ್ಟ್ ತೆಗಲಿಕ್ಕೆ ಆಗಿರ್ಬೋದು, ಇವೆಲ್ಲ ಬ್ಯಾಂಕಿಗೆ ಖರ್ಚುಗಳು ಬರುತ್ತೆ. ಆ ಖರ್ಚುಗಳನ್ನು ಬ್ಯಾಂಕು ತಾನೇ ಭರಿಸ್ಲಿಕ್ಕೆ ಆಗೋದಿಲ್ಲ, ಯಾಕೆಂದ್ರೆ ಕಸ್ಟಮರ್ ಲೋನ್ ತಗೊಳ್ತಾ ಇರೋದು. ಸೊ ಕಸ್ಟಮರ್ ಕಡೆಯಿಂದ ಸಾಮಾನ್ಯವಾಗಿ ಅದನ್ನು ತಗೊಳ್ತಾರೆ. ಇದು ಪ್ರೊಸೆಸಿಂಗ್ ಚಾರ್ಜಸ್ ಬಿಟ್ಟು ತಗೊಳ್ತಾರೆ. ತುಂಬ ಕೇಸ್ಗಳಲ್ಲಿ ಏನಾಗುತ್ತೆ, ಒಂದು ಫಿಕ್ಸ್ಡ್ ಅಮೌಂಟನ್ನು ಬ್ಯಾಂಕ್ಗಳು ಫಿಕ್ಸ್ ಮಾಡಿರ್ತಾರೆ. ಅಂದರೆ ಇಷ್ಟು ಲೋನ್ ತನಕ ಇಷ್ಟು ಅಮೌಂಟನ್ನು ತಗೊಂಡ್ಬಿಟ್ಟು ಆ ಅಮೌಂಟ್ನಲ್ಲೇ ಲೀಗಲ್ ಒಪಿನಿಯನ್ನು, ವ್ಯಾಲ್ಯೂಯೇಷನ್ ಅಥವಾ ಬ್ಯಾಕ್ಗ್ರೌಂಡ್ ಇನ್ಫಾರ್ಮೇಷನ್ ಚಾರ್ಜಸ್ ಎಲ್ಲದನ್ನು ಕೂಡ ಒಂದು ಮಾಡಲಿಕ್ಕೆ ಅಂತ ಹೇಳಿಬಿಟ್ಟು ಒಂದು ಫಿಕ್ಸ್ಡ್ ಅಮೌಂಟನ್ನು ಮಾಡ್ತಾರೆ. ಅದು ಬ್ಯಾಂಕಿಂದ ಬ್ಯಾಂಕಿಗೆ ತುಂಬ ವೇರಿ ಇರುತ್ತೆ. ಕಸ್ಟಮರ್ ಹೋದಾಗ ಈ ಚಾರ್ಜಸ್ಗಳೆಲ್ಲ ಎಷ್ಟಾಗುತ್ತೆ ಅಂತ ಹೇಳಿ ಮುಂಚಿನ ಕೇಳ್ಕೊಳ್ಳೋದು ತುಂಬ ಒಳ್ಳೆಯದು. ಈಗ ಸ್ನೇಹಿತರೆ ನಾವು ಕೇಳ್ಕೊಂಡ್ವಲ್ಲ, ಇದು ಜಾಗ ತಗೊಂಡು ಮನೆ ಕಟ್ಟೋಕೆ ಬೇಕಾದಂಥ ಸಂಬಂಧಪಟ್ಟಂಥ ದಾಖಲೆಗಳ ಬಗ್ಗೆ ಮಾತಾಡಿದ್ವಿ. ಈಗ ಅದೇ ಒಬ್ಬ ಕಸ್ಟಮರ್ ಒಂದು ಫ್ಲ್ಯಾಟ್ ತೊಗೊಂತಾನೆ ಅಥವಾ ಒಂದು ಬಿಲ್ಟ್ ಇನ್ ಹೌಸ್ ತೊಗೊಂತಾನೆ ಅಂತ ಆದಾಗ ಆವಾಗ ನಾವು ಏನೇನು ಡಾಕ್ಯುಮೆಂಟ್ಸ್ನ ಚೆಕ್ ಮಾಡುತ್ತೀವಿ ಸರ್? ಆಸ್ ಅ ಬ್ಯಾಂಕಿನ ಕಡೆಯಿಂದ ಏನೇನು ಚೆಕ್ ಮಾಡ್ತೀವಿ, ಹಾಗೆ ಕಸ್ಟಮರ್ ಏನೇನು ಬ್ಯಾಕ್ಗ್ರೌಂಡ್ ಅವನು ಸ್ಟಡಿ ಮಾಡ್ಕೊಂಡು ಬರಬೇಕಾಗತ್ತೆ ಸರ್? ರೆಡಿ ಬಿಲ್ಟ್ ಹೌಸ್ ಅಥವಾ ಫ್ಲ್ಯಾಟ್ ತೊಗೊಂತೀನಿ ಅಂತ ಅಂತ ಒಂದು ಸಂದರ್ಭದಲ್ಲಿ ಇಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಆಲ್ರೆಡಿ ಮನೆ ಇರೋದ್ರಿಂದ ರೆಡಿ ಬಿಲ್ಟ್ ಹೌಸ್ ಅಂದರೆ ಮನೆ ಇರುತ್ತೆ. ಇಲ್ಲಿ ಅಪ್ರೂವ್ಡ್ ಪ್ಲ್ಯಾನ್ ಇದೆಯಾ? ಈಗ ನಾನು ಮುಂಚೆ ಹೇಳಿದಂಗೆ ಮನೆ ಕನ್ಸ್ಟ್ರಕ್ಷನ್ಗೆ ಏನು ತೊಗೊಳ್ತೀರೋ ಅದೆಲ್ಲ ಡಾಕ್ಯುಮೆಂಟು ಬೇಕಾಗುತ್ತೆ. ಜೊತೆಗೆ ಈಗಾಗಲೇ ಮನೆ ಇರೋದ್ರಿಂದ ಅದು ಅಪ್ರೂವ್ಡ್ ಪ್ಲ್ಯಾನ್ ಇದೆಯಾ ಅಂತ ಹೇಳಿ ತೊಗೊಳ್ಳೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆಂದರೆ ಕನ್ಸ್ಟ್ರಕ್ಷನ್ನು ಒಂದು ಇಷ್ಟು ಜಾಗದಲ್ಲಿ ಇಷ್ಟು ಮಾತ್ರ ಮನೆ ಕಟ್ಬೋದು ಅಂತ ಹೇಳಿ ಒಂದು ಪರ್ಮಿಷನ್ ಕೊಟ್ಟಿರ್ತಾರೆ ಮುನ್ಸಿಪಾಲ್ಟಿಯವರಾಯ್ತು, ಗ್ರಾಮ ಪಂಚಾಯತಿಯವರಾಯ್ತು. ಈಗ ಅದಕ್ಕಿಂತ ಜಾಸ್ತಿ ಅಥವಾ ಕಮ್ಮಿ ಕಟ್ಟಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಆ ಒಂದು ಡಿವಿಯೇಷನ್ಸ್ ಇದೆಯಾ ಅಂತ ಚೆಕ್ ಮಾಡ್ಕೋಬೇಕು ಅಂತ ಹೇಳಿದ್ರೆ ಒಂದು ಅಪ್ರೂವ್ಡ್ ಪ್ಲ್ಯಾನನ್ನು ತರಬೇಕಾಗತ್ತೆ, ಅದನ್ನು ಒಂದು ಪ್ರೊಡ್ಯೂಸ್ ಮಾಡಬೇಕಾಗತ್ತೆ. ಮತ್ತು ಅದ್ರ ಜೊತೆಗೆ ಈ ಫ್ಲ್ಯಾಟ್ಗಳಲ್ಲಿ ತುಂಬ ಎಚ್ಚರಿಕೆ ವಹಿಸಬೇಕಾಗತ್ತೆ. ಏನಂತ ಹೇಳಿದ್ರೆ, ನಮ್ಮ ಈ ಬಿಲ್ಡರ್ ಯಾರು ಇರ್ತಾರಲ್ಲ, ಬಿಲ್ಡರ್ದು ಇಂಟಿಗ್ರಿಟಿ ಒಂದು ಚೆಕ್ ಮಾಡಬೇಕಾಗುತ್ತೆ. ಯಾಕಂದರೆ ಸಾಮಾನ್ಯ ಅಂಡರ್ ಕನ್ಸ್ಟ್ರಕ್ಷನ್ ಫ್ಲ್ಯಾಟ್ಗಳನ್ನ ಪರ್ಚೇಸ್ ಮಾಡಲಿಕ್ಕೆ ತುಂಬ ಕಸ್ಟಮರ್ಸ್ ಬರ್ತಾರೆ. ಅವಾಗೇನಾಗುತ್ತೆ, ಕನ್ಸ್ಟ್ರಕ್ಷನ್ ನಡೀತಾ ಇರುತ್ತೆ, ತುಂಬ ಕೇಸ್ಗಳಲ್ಲಿ ನೀವು ಡೆಲ್ಲಿ ಕಡೆ ಎಲ್ಲ ನೋಡಿರ್ಬೋದು, ಸಾವಿರಾರು ಅಪಾರ್ಟ್ಮೆಂಟ್ಗಳು ಅರ್ಧಕ್ಕೆ ಕಟ್ಟಿ ನಿಂತೋಗಿರೋ ದೃಷ್ಟಾಂತಗಳು ತುಂಬ ಇದೆ. ಏನಂತ ಹೇಳಿದ್ರೆ, ಬಿಲ್ಡರ್ನ ಒಂದು ಇಂಟಿಗ್ರಿಟಿ, ಬಿಲ್ಡರ್ನ ಒಂದು ಸ್ಟೆಬಿಲಿಟಿ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಈಗ ಅವನು ಅರ್ಧಕ್ಕೆ ಕಟ್ಬಿಟ್ಟು ನಿಲ್ಲಿಸ್ಬಿಟ್ಟು ಹೋಗ್ಬಿಟ್ರೆ ಒಂದು ಫ್ಲ್ಯಾಟ್ನ ನೀವು ಕೂಡ ಕಂಪ್ಲೀಷನ್ ಮಾಡ್ಲಿಕ್ಕಾಗಲ್ಲ. ನೀವು ನಿಮ್ಮತ್ರ ದುಡ್ಡಿರ್ಬೋದು, ಆದರೆ ಇಡೀ ಒಂದು ಅಪಾರ್ಟ್ಮೆಂಟ್ ಕನ್ಸ್ಟ್ರಕ್ಷನ್ ಮಾಡ್ಲಿಕ್ಕೆಲ್ಲ ನಿಮ್ಮ ಹತ್ರ ಫೈನಾನ್ಸ್ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಬಿಲ್ಡರ್ನ ರೆಪ್ಯುಟೇಷನ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ನೀವು ಅದನ್ನು ಈ ಎಸ್ಪೆಷಲಿ ಫ್ಲ್ಯಾಟ್ ಕನ್ಸ್ಟ್ರಕ್ಷನ್ ಫ್ಲ್ಯಾಟ್ ಪರ್ಚೇಸ್ ಮಾಡಬೇಕಾದ್ರೆ ಅದನ್ನು ಪ್ರಮುಖವಾಗಿ ನೋಡಬೇಕಾಗುತ್ತೆ. ಓಕೆ ಸರ್. ಓಕೆ. ಸೊ ಇದಿಷ್ಟು ಕಸ್ಟಮರ್ ಪರ್ವ್ಯೂಯಿಂದ ನಾವು ನೋಡಿದ್ವಿ. ಈಗ ಏನೇನು ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ, ಕಸ್ಟಮರ್ ಎಲ್ಲೆಲ್ಲಿ ಕೇರ್ಫುಲ್ ಆಗಿರಬೇಕಾಗತ್ತೆ, ಫ್ಲ್ಯಾಟ್ ತೊಗೊಬೇಕಾದ್ರೆ ಅವ್ನು ಏನೇನು ಚೆಕ್ ಮಾಡಬೇಕಾಗತ್ತೆ, ಬಿಲ್ಡರ್ ಇಂಟಿಗ್ರಿಟಿ ಇರ್ಬೋದು ಅಥವಾ ರೆಡಿಮೇಡ್ ಹೌಸ್ ತೊಗೊಬೇಕಾದ್ರೆ ಅದು ಅಪ್ರೂವ್ ಪ್ಲ್ಯಾನ್ ಪ್ರಕಾರ ಮನೆ ಕಟ್ಟಿದಾರ, ಲೈಸೆನ್ಸ್ ಎಲ್ಲ ಇದೆಯಾ ಅಂತ ಚೆಕ್ ಮಾಡ್ಬೇಕಂತೆಲ್ಲ ಆಯ್ತು. ಈಗ ಸರ್, ಹಾಗೆ ನನಗೆ ನೆಕ್ಸ್ಟ್ ನಾನು ಏನು ಕ್ವಶನ್ ಕೇಳ್ತೀನಿ ಅಂದರೆ, ಅದಷ್ಟು ಡಾಕ್ಯುಮೆಂಟ್ಸ್ನ ತಂದುಕೊಟ್ಟಾದ್ಮೇಲೆ ಬ್ಯಾಂಕಲ್ಲಿ ಲೋನ್ನ ಹೇಗೆ ಪ್ರೊಸೆಸ್ ಮಾಡ್ತಾರೆ, ಎಷ್ಟು ದಿನ ಬೇಕಾಗುತ್ತೆ, ಅದ್ರ ಬಗ್ಗೆ ಒಂದು ಚೂರು ಮಾಹಿತಿ ಕೊಡಿ ಸರ್. ಹೌದು, ಈಗ ಪ್ರಮುಖವಾಗಿ ಬ್ಯಾಂಕಿಗೆ ಕಸ್ಟಮರ್ ಬಂದಾಗ ಅವನು ಎಲಿಜಿಬಿಲಿಟಿ ಕ್ರೈಟೀರಿಯಾವನ್ನು ಚೆಕ್ ಮಾಡೇ ಇರ್ತಾರೆ. ಎಷ್ಟು ಲೋನ್ ಬರುತ್ತೆ ಅಂತ ಹೇಳಿರ್ತಾರೆ. ಅವನು ಅದಕ್ಕೆ ಬೇಕಾದ ಮಾರ್ಜಿನ್ ಮನಿ ಎಲ್ಲ ಹೊಂದಿಸ್ಕೊಂಡಿರ್ತಾನೆ. ಆಮೇಲೆ ನೆಕ್ಸ್ಟು ಒಂದು ಲೀಗಲ್ ಒಪಿನಿಯನ್ ಒಂದು ತೊಗೊಂಡಿರ್ತಾರೆ ಕಸ್ಟಮರು, ಇಲ್ಲ ಅಡ್ವೊಕೇಟ್ ಹತ್ರ ಹೋಗಿ ತೊಗೊಂಡಿರ್ತಾರೆ, ಲೀಗಲ್ ಒಪಿನಿಯನ್ ತೊಗೊಂಡಿರ್ತಾರೆ ಅಥವಾ ವ್ಯಾಲ್ಯೂಯೇಷನ್ ಆಗುತ್ತೆ ಎಲ್ಲ. ಈ ಒಂದು ಮಿನಿಮಮ್ ಡಾಕ್ಯುಮೆಂಟೇಷನ್ನು ಸೆಟ್ಟನ್ನು ಕೊಟ್ಟ ಮೇಲೆ ಸಾಮಾನ್ಯವಾಗಿ 7-10 ದಿವಸದೊಳಗಡೆ ಬ್ಯಾಂಕ್ಗಳು ಒಂದು ಸ್ಯಾಂಕ್ಷನ್ ಆರ್ಡರನ್ನು ಕೊಡ್ತಾರೆ. ಯಾಕೆಂದರೆ ಈಗ ಸಾಮಾನ್ಯವಾಗಿ ಎಲ್ಲ ಬ್ಯಾಂಕ್ನಲ್ಲಿ ಕೂಡ ಒಂದು ಡಿಜಿಟಲ್ ರೆವಲ್ಯೂಷನ್ ಆಗ್ತಾ ಇದೆ, ಡಿಜಿಟಲ್ ಸ್ಯಾಂಕ್ಷನ್ಸ್ ಆಗ್ತಾ ಇದೆ. ಹಾಗಾಗಿ ಮುಂಚಿನ ಥರ ಎಲ್ಲ ಪ್ರಾಪರ್ಟಿ ಎಲ್ಲ ಡಾಕ್ಯುಮೆಂಟೇಷನ್ ಕೂಡ ಮ್ಯಾನ್ಯುಯಲ್ ಸ್ಟೇಜ್ನಲ್ಲಿ ಹೋಗೋದೇನಿರಲ್ಲ, ಎಲ್ಲ ಕೂಡ ಡಿಜಿಟಲ್ ಆಗ್ತಾ ಇದೆ. ಹಾಗಾಗಿ 7-10 ದಿವಸದೊಳಗಡೆ ಎಲ್ಲ ಡಾಕ್ಯುಮೆಂಟ್ಸ್ ಸಬ್ಮಿಟ್ ಮಾಡಿದ್ಮೇಲೆ
ಕಸ್ಟಮರು ಒಂದು ಸ್ಯಾಂಕ್ಷನ್ ಲೆಟರ್ ಅನ್ನು ತಗೋಬಹುದು. ಸೊ ಸ್ನೇಹಿತರೆ ನೋಡಿದ್ರಲ್ಲ, ಮೊದಲಾಗಿದ್ರೆ ನಾನು 10-15 ವರ್ಷದಿಂದ ಕೆಳಗಡೆ ನೋಡಿದ್ರೆ ಒಂದು ಮನೆ ಲೋನ್ ಸ್ಯಾಂಕ್ಷನ್ ಆಗ್ಬೇಕಾದ್ರೆ 5-6 ತಿಂಗಳು ತಗೊಂತಿತ್ತಲ್ಲ, ತಗೊಳ್ತಾ ಇತ್ತು. ಈಗ ಬಿಕಾಸ್ ಆಫ್ ಥ್ಯಾಂಕ್ಸ್ ಟು ಡಿಜಿಟಲ್, ಡಿಜಿಟಲ್ಗೆ ತುಂಬಾ ಧನ್ಯವಾದ ಹೇಳ್ಬೇಕು ನಾವು. ಯಾಕೆಂತೇಳಿದ್ರೆ ಈಗ ಬರೀ 7 ದಿನದಲ್ಲಿ ಒಂದು ಮನೆ ಲೋನ್ ಸ್ಯಾಂಕ್ಷನ್ ಆಗುತ್ತೆ ಅಂತಂದ್ರೆ ನಿಜವಾಗ್ಲೂ ಆಶ್ಚರ್ಯ ಸ್ನೇಹಿತರೆ, ನಿಜವಾಗ್ಲೂ ಆಶ್ಚರ್ಯ ಆಗುತ್ತೆ. ಸರ್, ಈಗ ಲೋನ್ ಸ್ಯಾಂಕ್ಷನ್ ಆದ್ಮೇಲೆ ಕಸ್ಟಮರ್ ಇಮ್ಮಿಡಿಯೇಟ್ ಆಗಿ EMI ನ ಪೇಮೆಂಟ್ ಮಾಡಬೇಕಾಗತ್ತೋ ಅಥವಾ ಅವ್ರಿಗೇನಾದ್ರು ನಾವು ಟೈಮ್ ಪೀರಿಯಡ್ ಕೊಡ್ತೀವಿ ಸರ್? ಯಾಕಂದ್ರೆ ಕನ್ಸ್ಟ್ರಕ್ಷನ್ ನಡೀತಾ ಇರ್ಬೇಕಾದ್ರೆ ಅವನು ದುಡ್ಡನ್ನ ಬರೀ ಕೊಡದೇ ಆಗ್ತಾ ಇರುತ್ತೆ, ಹೊರತು ಅವನಿಗೆ ಎಲ್ಲೂ ಇನ್ಕಮ್ ಬರ್ತಾ ಇರೋದಿಲ್ಲ. ಸೊ ಹೇಗೆ ಅದನ್ನ ನಾವು ಸೆಟ್ ಮಾಡ್ತೀವಿ ಸರ್? ಅದನ್ನ ಈ ಒಂದು ಕೇಸ್ ಬರೋದು ಏನಂತ ಹೇಳಿದ್ರೆ, ಯಾವಾಗ ಅಂತ ಹೇಳಿದ್ರೆ, ಈಗ ಮನೆ ಕನ್ಸ್ಟ್ರಕ್ಷನ್ ಆಗ್ಬೇಕಾದ್ರೆ, ಮನೆ ಲ್ಯಾಂಡ್ ಇರುತ್ತೆ ಕನ್ಸ್ಟ್ರಕ್ಷನ್ ಮಾಡ್ತಿದ್ದಾನೆ, ಅಥವಾ ಲ್ಯಾಂಡ್ ಪರ್ಚೇಸ್ ಮಾಡಿ ಕನ್ಸ್ಟ್ರಕ್ಷನ್ ಮಾಡ್ತಾನೆ, ಅಥವಾ ಒಂದು ಅಂಡರ್ ಕನ್ಸ್ಟ್ರಕ್ಷನ್ ಫ್ಲ್ಯಾಟ್ ಅನ್ನು ಪರ್ಚೇಸ್ ಮಾಡ್ತಾರೆ ಅಂದಾಗ, ಅವರು ಸಾಮಾನ್ಯವಾಗಿ ಏನಾಗಿರುತ್ತೆ, ಇನ್ನು ಆ ಮನೆಗೆ ಹೋಗಿರೋದಿಲ್ಲ, ಕನ್ಸ್ಟ್ರಕ್ಷನ್ ನಡೀತಾ ಇರುತ್ತೆ, ಖರ್ಚುಗಳು ಬರ್ತಾ ಇರುತ್ತೆ. ಹಾಗಾಗಿ ಸಾಮಾನ್ಯವಾಗಿ ಬ್ಯಾಂಕ್ಗಳು ಏನು ಮಾಡ್ತಾರೆ, ಆ ಟೈಮನ್ನು ಹಾಲಿಡೇ ಪೀರಿಯಡ್ ಅಂತ ಹೇಳ್ಬಿಟ್ಟು ಕೊಡ್ತಾರೆ. ಹಾಲಿಡೇ ಪೀರಿಯಡ್ನಲ್ಲಿ ತುಂಬ ಜನಗಳಿಗೆ ಒಂದು ತಪ್ಪು ಮಾಹಿತಿ ಇದೆ, ಬಡ್ಡಿ ಬರೋದಿಲ್ಲ ಅಂತ ಹೇಳ್ಬಿಟ್ಟು. ಬಡ್ಡಿ ಬರ್ತಾ ಇರುತ್ತೆ, ಆ ಎಷ್ಟು ನೀವು ಡ್ರಾ ಮಾಡಿದ್ದೀರಾ ಅಮೌಂಟಿಗೆ ಒಂದು ಬಡ್ಡಿಯನ್ನು ಬ್ಯಾಂಕ್ನವ್ರು ಹಾಕ್ತಾ ಇರ್ತಾರೆ. ಆದರೆ ನೀವು ಅದನ್ನು ಸದ್ಯದ ಮಟ್ಟಿಗೆ ರೀಪೇಮೆಂಟ್ ಮಾಡೋ ಅವಶ್ಯಕತೆ ಇರೋದಿಲ್ಲ, ಅದು ನಿಮ್ಮ ಪ್ರಿನ್ಸಿಪಲ್ಗೆ ಸೇರ್ಕೋತಾ ಇರುತ್ತೆ ಆ ಬಡ್ಡಿ ಸಹ. ಹಾಗಾಗಿ ನಿಮ್ಮ EMI ಸ್ವಲ್ಪ ಜಾಸ್ತಿ ಬರ್ಬೋದು ಮಾಮೂಲಿಗಿಂತ, ಯಾಕಂದ್ರೆ ನಿಮ್ಗೆ ಹಾಲಿಡೇ ಪೀರಿಯಡ್ ಒಂದು ಕನ್ಸ್ಟ್ರಕ್ಷನ್ ಮಾಡೋಕೆ 6-1 ವರ್ಷ ಅಥವಾ ಕೆಲವು ಕೇಸ್ಗಳಲ್ಲಿ 18 ತಿಂಗಳು ಸಹ ಹಾಲಿಡೇ ಪೀರಿಯಡ್ ಕೊಡ್ತಾರೆ. ಅವಾಗ ನೀವು ಹಾಲಿಡೇ ಪೀರಿಯಡ್ ಅಂತ ಹೇಳಿದ್ರೆ ಆ ಟೈಮ್ನಲ್ಲಿ ಅಡಿಷನಲ್ ಕಾಸ್ಟ್ ಬರ್ಬೋದು ನಿಮಗೆ. ಹಾಗಾಗಿ ನಿಮ್ಮ ಒಂದು ಸೇವಿಂಗ್ಸನ್ನು ನೀವು ಮಾರ್ಜಿನ್ ಆಗಿ ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ಬಿಟ್ಟು ಹಾಲಿಡೇ ಪೀರಿಯಡ್ ಕೊಟ್ಟಿರ್ತಾರೆ. ಹಾಗಾಗಿ ಹಾಲಿಡೇ ಪೀರಿಯಡ್ ತಗೊಂಡಾಗ ಕೂಡ ಬಡ್ಡಿ ಬರ್ತಾ ಇರುತ್ತೆ, ಅದು ಪ್ರಿನ್ಸಿಪಲ್ಗೆ ಸೇರ್ಕೋತಾ ಇರುತ್ತೆ. ಆದರೆ ಹಾಲಿಡೇ ಪೀರಿಯಡ್ ಕನ್ಸ್ಟ್ರಕ್ಷನ್ ನಡೀಬೇಕಾದ್ರೆ ಹಾಲಿಡೇ ಪೀರಿಯಡ್ ತಗೊಳ್ಳೋದು ತುಂಬ ಒಳ್ಳೇದು ಅಂತ ನನ್ನ ಅಭಿಪ್ರಾಯ. ಓ ಸ್ನೇಹಿತರೆ, ಕೇಳಿದ್ರಲ್ಲ, ಹಾಲಿಡೇ ಪೀರಿಯಡ್ ಸತ್ತ ನಿಮ್ಮ ಏನು ನೀವು ಅಮೌಂಟ್ನ ಲೋನಲ್ಲಿ ಅಮೌಂಟ್ನ ವಿತ್ಡ್ರಾ ಮಾಡಿದಾರ ಅದಕ್ಕೆ ಬಡ್ಡಿ ಬರ್ತಾ ಇರುತ್ತೆ, ಆದರೆ ನೀವು EMI ನ ಕಟ್ಟೋದು ಬೇಕಾಗಿಲ್ಲ. ಸರ್ ಹೇಳ್ದಂಗೆ ಹಾಲಿಡೇ ಪೀರಿಯಡ್ ಜಾಸ್ತಿ ತೊಗೊಂಡಷ್ಟು ನಿಮಗೆ EMI ಅಮೌಂಟ್ ಜಾಸ್ತಿ ಆಗ್ತಾ ಹೋಗುತ್ತೆ, ಹಾಲಿಡೇ ಪೀರಿಯಡ್ ಕಡಿಮೆ ತೊಗೊಂಡಷ್ಟು ನಿಮಗೆ EMI ಅಮೌಂಟ್ ಕಡಿಮೆ ಬರ್ತಾ ಹೋಗುತ್ತೆ. ಸೊ ಸರ್, ಹಾಗೆ ನಾನು ಇನ್ನೊಂದು ಕ್ವಶನ್ ಕೇಳಬೇಕು ಅಂತಿದ್ದೀನಿ. ಈಗ ನನ್ನದೇ ಒಂದು ತೊಗೊಳ್ಳಿ ಸರ್, ಈಗ ನಾನು ಬೇರೆ ಕಡೆ ಹೌಸಿಂಗ್ ಲೋನ್ ಮಾಡಿದ್ದೀನಿ, ನಾನು ಬೇರೆ ಬ್ಯಾಂಕ್ನಲ್ಲಿ ಹೌಸಿಂಗ್ ಲೋನ್ ಮಾಡಿದ್ದೀನಿ, ಅಲ್ಲಿ ಬಡ್ಡಿದರ ನನಗೆ ಜಾಸ್ತಿ ಉಂಟು, ಆದರೆ ಈಗ ಇನ್ನೊಂದು ಬ್ಯಾಂಕ್ನಲ್ಲಿ ಬಡ್ಡಿದರ ಕಡಿಮೆ ಉಂಟು. ಸೊ ನಾನು ಆ ಬ್ಯಾಂಕಿನ ಅದೇ ಹೌಸಿಂಗ್ ಲೋನ್ನ ತಂದು ನಾನು ನಿಮ್ಮ ಬ್ಯಾಂಕ್ನಲ್ಲಿ ನಾನು ಶಿಫ್ಟ್ ಮಾಡೋಕ್ಕಾಗತ್ತೆ, ಅದಕ್ಕೆ ಏನಾದ್ರು ಪ್ರೊವಿಷನ್ ಉಂಟಾ? ಅದರ ಪ್ರೊವಿಷನ್ ಇತ್ತು ಅಂತಂದರೆ ಅದಕ್ಕೆ ಸರ್ ಏನೇನು ಪ್ರೊಸೀಜರ್ ಮಾಡಬೇಕಾಗತ್ತೆ? ಹೌದು, ಈಗ ತುಂಬ ತುಂಬ ಸಾರಿ ಏನಾಗುತ್ತೆ, ಒಂದು ಬ್ಯಾಂಕ್ನಲ್ಲಿ ಒಂದು ಲೋನ್ ತೊಗೊಂಡಿರ್ತಾರೆ, ಬಡ್ಡಿ ಜಾಸ್ತಿ ಬರ್ತಾ ಇರುತ್ತೆ, ಅಥವಾ ಅನುಕೂಲತೆಗಳಿರೋದಿಲ್ಲ ಆ ಬ್ಯಾಂಕ್ನಲ್ಲಿ, ಬೇರೆ ಏನೋ ಅಡಿಷನಲ್ ಆಗಿ ಅಮೌಂಟ್ ಬೇಕಿರುತ್ತೆ, ಅಲ್ಲಿ ಅವಕಾಶಗಳಿರೋದಿಲ್ಲ. ಆ ಥರ ಆದಾಗ ತಮ್ಮ ಈ ಗೃಹ ಖಾತೆನ ಬೇರೆ ಕಡೆಗೆ ಶಿಫ್ಟ್ ಮಾಡ್ಕೊಳ್ಳೋಕ್ಕೆ ತುಂಬ ಜನ ಬರ್ತಾರೆ. ಈ ಥರ ಬಂದಾಗ ನಾವು ಮುಖ್ಯವಾಗಿ ಗಮನಿಸಬೇಕಾಗಿರೋದು ಏನಂತ ಹೇಳಿದ್ರೆ, ಬಡ್ಡಿಯಲ್ಲಿನ ವ್ಯತ್ಯಾಸ ಎಷ್ಟು ಅಂತ ಗಮನಿಸಬೇಕಾಗುತ್ತೆ. ಯಾವುದೇ ಒಂದು ಗೃಹ ಸಾಲವನ್ನು ಇನ್ನೊಂದು ಬ್ಯಾಂಕಿಗೆ ಶಿಫ್ಟ್ ಮಾಡಬೇಕು ಅಂತ ಅಂದರೆ, ಸಾಮಾನ್ಯವಾಗಿ ಫಸ್ಟ್ ಟೈಮ್ ನೀವೇನು ಖರ್ಚು ಮಾಡಿದ್ದೀರಾ ಅಂದರೆ ಲೀಗಲ್ ಒಪಿನಿಯನ್ ಆಯಿತು, ವ್ಯಾಲ್ಯೂಯೇಷನ್ ಆಯಿತು, ಸಿವಿಲ್ ಚಾರ್ಜಸ್ ಆಯಿತು, ಅಥವಾ ಮಾರ್ಕೆಟ್ ಚಾರ್ಜಸ್ ಆಯಿತು, ಪ್ರೊಸೆಸಿಂಗ್ ಚಾರ್ಜಸ್ ಆಯಿತು, ಇವಿಷ್ಟು ಬರುತ್ತೆ ಇನ್ನೊಂದು ಕಡೆ ಶಿಫ್ಟ್ ಮಾಡಬೇಕು ಅಂದರೆ. ಇವಿಷ್ಟು ಭಾರವನ್ನು ಮತ್ತೆ ಇನ್ನೊಂದು ಸರಿ ತೊಗೊಂಡು ಈ ಬ್ಯಾಂಕಿಗೆ ಬಂದರೆ ನಮ್ಮ ಬಡ್ಡಿ ಎಷ್ಟು ಕಮ್ಮಿ ಆಗುತ್ತೆ, ಅದರಿಂದ ಅನುಕೂಲ ಆಗುತ್ತೆ ಅಂತ ಒಂದು ಚೆಕ್ ಮಾಡಬೇಕಾಗುತ್ತೆ. ಈಗ ನೀವು ಒಂದು ಬ್ಯಾಂಕಿನ ಇನ್ನೊಂದು ಬ್ಯಾಂಕಿಗೆ ಶಿಫ್ಟ್ ಆಗಿ ಬಡ್ಡಿನೂ ತುಂಬ ಕಮ್ಮಿ ಆಗಲಿಲ್ಲ, ಈ ಚಾರ್ಜಸ್ಸು ಜಾಸ್ತಿ ಆಯಿತು ಅಂದರೆ ಅನುಕೂಲಗಳಾಗೋದಿಲ್ಲ. ಹಾಗಾಗಿ ನೀವು ಒಂದು ಬ್ಯಾಂಕಿಂದ ಇನ್ನೊಂದು ಬ್ಯಾಂಕಿಗೆ ಶಿಫ್ಟ್ ಆಗಬೇಕು ಅಂದರೆ ನಿಮ್ಮ ಬಡ್ಡಿಯಲ್ಲಿನ ವ್ಯತ್ಯಾಸ ನಿಮಗೆ ಎಷ್ಟು ದುಡ್ಡನ್ನು ಉಳಿಸುತ್ತೆ ಪ್ರತಿ ವರ್ಷ, ಮತ್ತು ಈ ಒಂದು ಬ್ಯಾಂಕಿನ ಇನ್ನೊಂದು ಬ್ಯಾಂಕಿಗೆ ಶಿಫ್ಟ್ ಆದಾಗ ನಿಮಗೆ ಒಂದು ಟೈಮ್ ಚಾರ್ಜಸ್ ಏನು ಹೇಳಿದೆ, ಮಾರ್ಕೆಟ್ ಚಾರ್ಜಸ್ ಆಯಿತು, ಪ್ರೊಸೆಸಿಂಗ್ ಚಾರ್ಜಸ್, ಲೀಗಲ್ ಒಪಿನಿಯನ್ ಎಷ್ಟಾಗುತ್ತೆ, ಅದರಿಂದ ನನಗೆ ಅನುಕೂಲ ಇದೆಯಾ ಅಥವಾ ಇದು ಲಾಂಗ್ ಟರ್ಮಲ್ಲಿ ನನಗೆ ಎಷ್ಟು ಅನುಕೂಲ ಆಗುತ್ತೆ ಅಂತ ಹೇಳಿ ನೋಡಿಕೊಂಡು ನೀವು ಶಿಫ್ಟ್ ಮಾಡಬೇಕಾಗುತ್ತೆ. ಎಸ್ ಸರ್, ರೈಟ್. ಮತ್ತು ನನ್ನ ತುಂಬ ಜನ ಸ್ನೇಹಿತರು ಕೇಳ್ತಾರೆ, ಈ ಹೌಸಿಂಗ್ ಲೋನ್ ತೊಗೊಂಡ್ರೆ ನನಗೆ ಟ್ಯಾಕ್ಸಲ್ಲಿ ಉಳಿತಾಯ ಬರುತ್ತೆ ಅಂತೇಳಿ. ಸರ್, ಅದು ಹೌದಾ? ಅದು ಹೌದು ಅಂತಂದರೆ ಎಷ್ಟು ಮಟ್ಟಿಗೆ ಟ್ಯಾಕ್ಸನ್ನು ಅವರು ಹೌಸಿಂಗ್ ಇದರಿಂದಲ್ಲಿ ಅವರು ಉಳಿಸ್ಬೋದು ಸರ್? ಅದನ್ನು ಖಂಡಿತ. ಒಂದು ಈಗಿನ ಒಂದು ನಮ್ಮ ಇನ್ಕಮ್ ಟ್ಯಾಕ್ಸ್ ಆ್ಯಕ್ಟ್ ಪ್ರಕಾರ ಪ್ರಿನ್ಸಿಪಲ್ಗೆ ಕಟ್ಟುವಂಥ 1.5 ಲಕ್ಷ ರೂಪಾಯಿಗಳನ್ನ ATC ಕೆಳಗಡೆ ನೀವು ಎಕ್ಸೆಂಪ್ಷನ್ ಅಂತ ತೋರಿಸ್ಬೋದು. ಮತ್ತು ಬಡ್ಡಿಗೆ ಬಡ್ಡಿ ಒಂದು ವರ್ಷ ಒಂದು ಫೈನಾನ್ಷಿಯಲ್ ಇಯರಲ್ಲಿ ಬರುವಂಥ ನಿಮ್ಮ ಗೃಹ ಸಾಲದ 2 ಲಕ್ಷ ರೂಪಾಯಿಗಳ ತನಕದ್ದು ಡಿಡಕ್ಷನ್ ಅಂತ ತೋರಿಸ್ಕೋಬೋದು ನೀವು. ಓಕೆ. ಸೊ ಒಟ್ಟು 3.5 ಲಕ್ಷ ತನಕ ನಿಮ್ಮ ಆದಾಯದ ಡಿಡಕ್ಷನ್ಸ್ ಅಂತ ಹೇಳಿ
ನೀವು ತೋರಿಸ್ಕೊಬೋದು, ಇನ್ಕಮ್ ಟ್ಯಾಕ್ಸ್ನಲ್ಲಿ ತೋರಿಸ್ಕೊಬೋದು. ಸೊ ಸ್ನೇಹಿತರೆ, ನೋಡಿದ್ರಲ್ಲ ನಮ್ಮ ಅರ್ಷಾ ಸರ್ ನಮ್ಮ ಜೊತೆ ತುಂಬ ಹೊತ್ತು ಟೈಮ್ನ ಸ್ಪೆಂಡ್ ಮಾಡಿ ಆ ಬೇಸಿಕ್ಕಾಗಿ ನಮಗೆ ಕೆಲವೊಂದೆಲ್ಲ ಮಾಹಿತಿಗಳನ್ನ ಕೊಟ್ಟಿದ್ದಾರೆ. ಅರ್ಷಾ ಸರ್ ಏನೋ ಹೇಳಬೇಕು ಅಂತಿದ್ದಾರೆ, ಹೇಳಿ ಸರ್. ಹೇಳಿ. ಹೌದು, ಮೇನ್ ಆಗಿ ಅಂತ ಹೇಳಿದ್ರೆ ಈ ಒಂದು ಕೇಂದ್ರ ಸರ್ಕಾರದ ಯೋಜನೆ ಇದೆ, ತುಂಬ ಜನಗಳಿಗೆ ಅದು ಅರಿವಿರಲಿಕ್ಕಿಲ್ಲ. ಪ್ರೈಮ್ ಮಿನಿಸ್ಟರ್ ಆವಾಸ್ ಯೋಜನಾ ಅಂತ ಹೇಳಿಬಿಟ್ಟು ತುಂಬ ಅಂದರೆ ತುಂಬ ಚೆನ್ನಾಗಿರೋ ಸ್ಕೀಮ್ ಅದು. ಏನಂತ ಹೇಳಿದ್ರೆ, ಮೊದಲನೇ ಸರಿ ಮನೆ ತಗೊಳ್ತಾ ಇರೋರಿಗೆ ಪ್ರತಿಯೊಬ್ಬರಿಗೂ ಒಂದು ಸೂರು ಸಿಗಬೇಕು ಅನ್ನೋದು ಕೇಂದ್ರ ಸರ್ಕಾರದ ಆಶಯ. ಮೊದಲೇ ಸರಿ ಮನೆ ತಗೊಳ್ತಿರೋರಿಗೆ ಅವರ ವಾರ್ಷಿಕ ಆದಾಯ 18 ಲಕ್ಷ ರೂಪಾಯಿ ತನಕ ಇದ್ದರೂ ಸಹ ಕೇಂದ್ರ ಸರ್ಕಾರದಿಂದ 2,67,000 ರೂಪಾಯಿ ತನಕ ನಿಮಗೆ ಸಬ್ಸಿಡಿ ಸಿಗ್ತಾ ಇದೆ. ಎಷ್ಟು ಒಳ್ಳೆ ಸ್ಕೀಮ್ ಅಂತ ಹೇಳಿದ್ರೆ, ನೀವು ಈ ಒಂದು ಸ್ಕೀಮ್ನಲ್ಲಿ ಸಬ್ಸಿಡಿ ತಗೋಬೇಕು ಅಂದರೆ ಯಾವುದೇ ಗೌರ್ಮೆಂಟ್ ಡಿಪಾರ್ಟ್ಮೆಂಟಿಗೆ ಸಹ ಒಂದು ಅರ್ಜಿ ಸಲ್ಲಿಸಬೇಕಾಗಿಲ್ಲ. ನೀವು ತಗೊಳ್ತಾ ಇರುವಂಥ ಬ್ಯಾಂಕ್ನಲ್ಲೇ ಪ್ರೈಮ್ ಮಿನಿಸ್ಟರ್ ಆವಾಸ್ ಯೋಜನಾದಲ್ಲಿ ತಗೊಳ್ತಾ ಇದ್ದೀನಿ ಅಂತ ಹೇಳಿ ಒಂದು ಅಪ್ಲಿಕೇಶನ್ ಕೊಟ್ಟರೆ, ನಿಮಗೆ ಎಲಿಜಿಬಿಲಿಟಿ ಇತ್ತು ಅಂತ ಹೇಳಿದ್ರೆ ನಿಮ್ಮ ಅಪ್ಲಿಕೇಶನನ್ನು ನಿಮ್ಮ ಹೌಸಿಂಗ್ ಲೋನ್ ಜೊತೆನೇ ಪ್ರೋಸೆಸ್ ಮಾಡಿ ನಿಮ್ಮ ಬ್ಯಾಂಕ್ನವರೇ ಕೇಂದ್ರ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರದ ಒಂದು ಡಿಪಾರ್ಟ್ಮೆಂಟ್ಗೆ ಅದನ್ನು ಸಲ್ಲಿಸಿ ನಿಮ್ಮ ಲೋನ್ ಅಕೌಂಟ್ಗೇ ಡೈರೆಕ್ಟಾಗಿ ಸಬ್ಸಿಡಿ ಬರುತ್ತೆ. ಸೊ ಇದು ಮುಂಚೆ ಏನಾಗ್ತಿತ್ತು, ನಿಮ್ಮ ಇನ್ಕಮ್ ಯಾವುದೇ ಸಬ್ಸಿಡಿ ಗೌರ್ಮೆಂಟ್ ಸರ್ಕಾರದ ಸಬ್ಸಿಡಿ ಸ್ಕೀಮ್ಗಳು ನಿಮ್ಮ ಇನ್ಕಮ್ ಕ್ರೈಟೀರಿಯಾ 3 ಲಕ್ಷ 4 ಲಕ್ಷ ಅಂತ ಇರ್ತಿತ್ತು. ಇದು 18 ಲಕ್ಷ ಅಂದರೆ ನಿಮ್ಮ ಆದಾಯ ತಿಂಗಳಿಗೆ 1.5 ಲಕ್ಷ ತನಕ ಇದ್ದರೂ ಸಹ ನೀವು ಈ ಒಂದು ಸ್ಕೀಮ್ನಲ್ಲಿ ಸಬ್ಸಿಡಿ ತಗೋಬೋದು. ಜೊತೆ ಆದರೆ ಏನೇ ಅಂದರೆ ನಿಮ್ಮದು ಮೊದಲನೇ ಮನೆ ಆಗಿರಬೇಕು ಅಷ್ಟೇ ಅದು. ಹಾಗಾಗಿ ಇದು ತುಂಬ ಒಂದು ಸಹ ಈ ಒಂದು ಸ್ಕೀಮ್ನಲ್ಲಿ ನೀವು ಅನುಕೂಲಗಳನ್ನ ತಗೋಬೋದು. ನೀವು ಯಾವುದೇ ಒಂದು ಹೌಸಿಂಗ್ ಲೋನ್ಗೆ ಯಾವುದೇ ಬ್ಯಾಂಕ್ನಲ್ಲಿ ಅಪ್ರೋಚ್ ಆದರೂ ಕೂಡ ನೀವು PMAY ನಾನು ಒಂದು ಅರ್ಜಿ ಸಲ್ಲಿಸ್ಬೋದು ಅಂತ ಕೇಳಿ, ನಿಮಗೆ ಎಲಿಜಿಬಿಲಿಟಿ ಇದ್ದರೆ ಯಾವುದೇ ಒಂದು ಇಂಟರ್ಫೆರೆನ್ಸ್ ಇಲ್ಲದೆ ನಿಮ್ಮ ಲೋನ್ ಅಕೌಂಟಿಗೆ ಸಬ್ಸಿಡಿ ಬರುತ್ತೆ. ಸರ್ ಹಾಗೇನೆ ಹೇಳಿದ್ರಲ್ಲ ಸರ್, ನನಗೆ ಒಂದು ಕೆಲವೊಂದು ಸಂಶಯ ಉಂಟು ಸರ್ ಇದರಲ್ಲಿ, ಯಾವುದು ನಮ್ಮ ಪ್ರಧಾನ ಮಂತ್ರಿ ಆವಾಸ್ ಯೋಜನೆಯಲ್ಲಿ ಇದು ಸರ್ ಫ್ಲಾಟಿಗೂ ಅಪ್ಲೈ ಆಗುತ್ತಾ ಅಥವಾ ನಾನು ರೆಡಿಮೇಡ್ ಕನ್ಸ್ಟ್ರಕ್ಷನ್ ಹೌಸೇ ಮಾಡಬೇಕಾ, ಆ ಥರದ ಏನಾದರೂ ಸ್ಪೆಷಲ್ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಉಂಟಾ ಸರ್? ಇಲ್ಲ ಇಲ್ಲ, ನೀವು ಈ ಸ್ಕೀಮ್ನಲ್ಲಿ ಆ ಥರ ಯಾವುದಿಲ್ಲ, ನಿಮಗೆ ಮೊದಲನೇ ಮನೆ ಆಗಿರಬೇಕು ಅಂತ ಹೇಳ್ತಾರೆ ಅಷ್ಟೇ. ನಿಮ್ಮ ಹೆಸರಲ್ಲಿ ಆಗಲೇ ಮನೆಗಳಿರ್ಬೋದು, ನಿಮ್ಮ ಹೆಸರಲ್ಲಿ ಅಂದರೆ ನಿಮ್ಮ ಫ್ಯಾಮಿಲಿ ಅಥವಾ ನಿಮ್ಮ ವೈಫ್ ಹೆಸರಲ್ಲಿ ನಿಮ್ಮ ಹೆಸರಲ್ಲಿ ಆ ಥರ ಮನೆಗಳಿರ್ಬೋದು. ಆ ಥರ ಇದ್ದಾಗ ನಿಮ್ಮ ಒಂದು ಪ್ರತಿಯೊಬ್ಬರಿಗೂ ಒಂದು ಸೂರ್ಸಿ ಒಂದು ಒಂದು ಕುಟುಂಬಕ್ಕೆ ಒಂದು ಸೂರು ಸಿಗಲೇಬೇಕು ಅನ್ನೋ ಒಂದು ಸದಾಶಯದಲ್ಲಿ ಇದನ್ನು ಮಾಡಿರುವಂಥದ್ದು. ಹಾಗೆ ನೀವು ಫ್ಲ್ಯಾಟ್ ತೊಗೊಳ್ಳಿ ಅಥವಾ ನಿಮ್ಮ ಹೆಸರಾಗಲಿ ಸೈಟ್ ಇದೆ ಅಂದರೆ ಕನ್ಸ್ಟ್ರಕ್ಷನಿಗೆ ಕೂಡ ಸಿಗುತ್ತೆ ಇದು. ಓಕೆ, ನಿಮ್ಮ ಹೆಸರಾಗಲಿ ಸೈಟ್ ಇದ್ದರೆ ಕನ್ಸ್ಟ್ರಕ್ಷನಿಗೆ ಕೂಡ ಸಿಗುತ್ತೆ. ಅಥವಾ ನೀವೊಂದು ಪರ್ಚೇಸ್ ಮಾಡ್ತಿದ್ದೀರಾ, ಒಂದು ಲ್ಯಾಂಡ್ ಪರ್ಚೇಸ್ ಮಾಡಿ ಕನ್ಸ್ಟ್ರಕ್ಷನ್ ಮಾಡ್ತಿದ್ದೀರಾ ಅಂದರೂ ಕೂಡ ಈ ಸ್ಕೀಮ್ನಲ್ಲಿ ನಿಮಗೆ ಸಬ್ಸಿಡಿ ಸಿಗುತ್ತೆ. ಸೊ ಸ್ನೇಹಿತರೆ, ಕೇಳಿದ್ರಲ್ಲ ಪ್ರಧಾನಮಂತ್ರಿ ಆವಾಸ್ ಯೋಜನೆ, ದಯವಿಟ್ಟು ಎಲ್ಲರೂ ಇದರ ಸದುಪಯೋಗನ ತೆಗೆದುಕೊಳ್ಳಿ. ನೀವು ಏನಾದರೂ ಮೊದಲನೇ ಮನೆ ಕಟ್ತಾ ಇದ್ದೀರಾ ಅಂತಂದರೆ ದಯವಿಟ್ಟು ನಿಮ್ಮ ಬ್ಯಾಂಕಿಗೆ ಹೋದಾಗ, ನಿಮ್ಮ ಯಾವ ಕನ್ಸರ್ನ್ ಬ್ಯಾಂಕಿಗೆ ಹೋಗ್ತೀರಾ ಆ ಬ್ಯಾಂಕ್ನಲ್ಲಿ ದಯವಿಟ್ಟು ಬಾಯ್ಬಿಟ್ಟು ಕೇಳಿ, ನೀವು ಇದನ್ನು ಸರ್ ನಾನು ಪ್ರಧಾನಮಂತ್ರಿ ಆವಾಸ್ ಯೋಜನೆಯಲ್ಲಿ ಅಪ್ಲೈ ಮಾಡಬೇಕು ಅಂತ ಇದ್ದೀನಿ, ದಯವಿಟ್ಟು ಸಹಾಯ ಮಾಡಿಕೊಡಿ ಅಂತ ಕೇಳಿ. ಸರ್ ನನಗೆ ಇದರಲ್ಲಾಗಿ ನನಗೆ ಇನ್ನೊಂದು ಸಂಶಯ ಬರ್ತಾ ಉಂಟು. ಏನು ಅಂತೇಳಿದ್ರೆ, ನಾನು 4-5 ವರ್ಷದಿಂದ ನಾನೊಂದು ಹೌಸಿಂಗ್ ಲೋನ್ ತೊಗೊಂಡಿದ್ದೀನಿ, ನನ್ನ ಮೊದಲನೇ ಮನೆಯೇ ಅದು. ಸೊ ಅದಕ್ಕೂ ಸತ್ತೆ ನನಗೆ ಆವಾಸ್ ಯೋಜನೆ ಅಪ್ಲೈ ಆಗತ್ತಾ ಅಥವಾ ಆಗತ್ತೋ ಇಲ್ವೋ ಸರ್? ಅದು ಇಲ್ಲ, ಇದು ಒಂದು ಕಟ್ ಆಫ್ ಡೇಟ್ ಅಂತ ಕೊಟ್ಟಿದ್ದಾರೆ. 2018 ನಂತರ ಓಕೆ ನೀವು ಒಂದು ಹೌಸಿಂಗ್ ಲೋನ್ ಏನಾದರೂ ಆಗಿತ್ತಂತ ಹೇಳಿದ್ರೆ ನೀವು ಅವಾಗ ನೀವು ಪ್ರೈಮ್ ಮಿನಿಸ್ಟರ್ ಆವಾಸ್ ಯೋಜನೆಯಲ್ಲಿ ಅಪ್ಲಿಕೇಶನ್ ಹಾಕಲಿಲ್ಲ ಅಂತ ಹೇಳಿದ್ರೆ ಒನ್ ಟೈಮ್ ನೀವು ಅದನ್ನು ಅಪ್ಲೈ ಮಾಡಿ ತಗೋಬೋದು. ತುಂಬ ಹಳೆ ಮನೆಗಳಿಗೆ ಸಾಲ ತಗೊಂಡಿದ್ರೆ 2018 ಮುಂಚೆ ನೀವಾದರೂ ಸಾಲ ತಗೊಂಡಿದ್ರೆ ಅದಕ್ಕೆ ಅಪ್ಲೈ ಆಗುತ್ತೆ. ಸೊ ಸ್ನೇಹಿತರೆ, ಕೇಳಿದ್ರಲ್ವ 2018 ನಂತರದ ಎಲ್ಲ ಹೌಸಿಂಗ್ ಲೋನ್ಗಳು ಸತ್ತ ಇದು ಪ್ರೈಮ್ ಮಿನಿಸ್ಟರ್ ಆವಾಸ್ ಯೋಜನೆ ಅಪ್ಲೈ ಆಗುತ್ತೆ. ಅದಕ್ಕಿಂತ ಹಿಂದಿನ ವರ್ಷಗಳಲ್ಲಿ ನೀವು ಏನಾದ್ರು ಹೌಸಿಂಗ್ ಲೋನ್ ತೊಗೊಂಡಿದ್ರೆ ಅದು ಅಪ್ಲೈ ಆಗೋದಿಲ್ಲ. ಅಷ್ಟೇ ಸರ್, ಮತ್ತೆ ನಾನು ಹಾಗೇನೆ ಕೇಳ್ಪಟ್ಟಿದ್ದೀನಿ, ಈ ಹೌಸಿಂಗ್ ಲೋನ್ ಮಾಡಿಸ್ಬೇಕಾದ್ರೆ ಬ್ಯಾಂಕ್ನಲ್ಲಿ ಅಥವಾ ಯಾವುದೇ ಲೋನ್ ಇರ್ಬೋದು ಇನ್ಶೂರೆನ್ಸ್ ಮಾಡಿಸಿ ಮಾಡಿಸಿ ಅಂತ ಕಸ್ಟಮರ್ಗಳಿಗೆ ಹೇಳ್ತೀವಿ ನಾವು. ಸೊ ತುಂಬ ಜನ ಕಸ್ಟಮರ್ ಏನ್ಕೊಂಡಿದ್ದಾರೆ ಅಂತೇಳಿದ್ರೆ, ಯಾಕೆ ನಮ್ಮ ಬ್ಯಾಂಕ್ನವ್ರು ನಮಗೆ ಇನ್ಶೂರೆನ್ಸ್ಗೆ ಇಷ್ಟು ಪ್ರೆಷರೈಸ್ ಮಾಡ್ತಾರೆ, ಯಾಕೆ ಇದ್ರ ಇಂಪಾರ್ಟೆನ್ಸ್ ನನಗೆ, ನನಗೆ ಹೌಸಿಂಗ್ ಲೋನ್ದೇ ನನಗೆ EMI ಕಟ್ಟೋದೇ ದೊಡ್ಡ ಸಮಸ್ಯೆ ಆಗಿದೆ, ಅದ್ರ ಮಧ್ಯೆ ಯಾಕೆ ಇನ್ಶೂರೆನ್ಸ್ ಆಗ್ತಾರೆ? ಸರ್ ಇದ್ರ ಬಗ್ಗೆ ನಾನು ನಿಮಗೆ ಮಾಹಿತಿ ಗೊತ್ತಿದೆಯಾ, ಇನ್ಶೂರೆನ್ಸ್ ಯಾಕೆ ನಾವು ಹೌಸಿಂಗ್ ಲೋನ್ ಮೇಲೆ ತೊಗೊಳ್ತೀವಿ ಅಂತ ಹೇಳಿ? ಇಲ್ಲ ಖಂಡಿತ, ಇದು ನಮ್ಮ ಗೃಹ ಸಾಲ ಅನ್ನೋದು ಲಾಂಗ್ ಟರ್ಮ್ ಲಯಬಿಲಿಟಿ, ಈಗ ಇವತ್ತು ತೊಗೊಂಬಿಟ್ಟು ನಾಳೆ ತೀರಿಸ್ಲಿಕ್ಕೆ ಆಗೋದಿಲ್ಲ. ಮತ್ತು ಒಂದು 20-25 ವರ್ಷಗಳ ಸಾಮಾನ್ಯ 20-30 ವರ್ಷಗಳ ಒಂದು ದೀರ್ಘಾವಧಿ ಸಾಲ ಇದು. ಮನೆ ನಾವು ಸಾಮಾನ್ಯವಾಗಿ ಏನಾಗುತ್ತೆ, ಕನಸಿನ
ಮನೆ ಅಂತಲೇ ಹೇಳ್ತಾರೆ. ಈಗ ಸಾಮಾನ್ಯ ಒಂದು ಮನೆಯಲ್ಲಿ ಒಬ್ಬ ದುಡಿತಾ ಇರ್ತಾರೆ, ಅವರ ಒಂದು ಒಂದು ಆದಾಯದ ಮೇಲೆ ಇಡೀ ಮನೆ ನಿಂತಿರುತ್ತೆ. ಅವರಿಗೆ ನಾಳೆ ಏನಾದ್ರು ದುರಾದೃಷ್ಟಕರವಾಗಿ ಏನಾದ್ರು ಸಂಭವಿಸಿದ್ರೆ ಸಾಲದ ಮೊತ್ತ ತುಂಬ ಹೆಚ್ಚಿರೋದ್ರಿಂದ ತಮ್ಮ ಮನೆ ಮಂದಿಗೆ ತುಂಬ ತೊಂದರೆ ಆಗುತ್ತೆ. ಹಾಗಾಗಿ ಯಾವಾಗಲೂ ಗೃಹ ಸಾಲದ ಜೊತೆಗೆ ಗೃಹ ಸಾಲದಷ್ಟೇ ಒಂದು ಒಂದು ಟರ್ಮ್ ಇನ್ಶೂರೆನ್ಸ್ ತೊಗೊಳ್ಳೋದು ತುಂಬ ಒಳ್ಳೆಯದು. ಸಾಮಾನ್ಯವಾಗಿ ಬ್ಯಾಂಕ್ಗಳು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಎರಡು ಕಾರಣಕ್ಕೆ ಮಾಡ್ತಾರೆ. ಒಂದು, ಟರ್ಮ್ ಇನ್ಶೂರೆನ್ಸ್ ಮಾಡೋದ್ರಿಂದ ಅವನ ಒಂದು ಲಯಬಿಲಿಟಿ ಅವನ ಒಂದು ಒಂದು ಫೈನಾನ್ಷಿಯಲ್ ಬ್ಯಾಕಪ್ ಇರುತ್ತೆ. ಇನ್ನೊಂದು, ಬ್ಯಾಂಕಿಗೆ ಬರಬೇಕಾದ ಸಾಲ ಸಹ ಟರ್ಮ್ ಇನ್ಶೂರೆನ್ಸ್ ಮಾಡೋದ್ರಿಂದ ಡೈರೆಕ್ಟಾಗಿ ಬ್ಯಾಂಕಿಗೆ ಬರುತ್ತೆ. ಒಂದು ಲಯಬಿಲಿಟಿ ಕ್ಲಿಯರ್ ಆಗುತ್ತೆ. ಯಾಕಂತ ಹೇಳಿದ್ರೆ ಅವರ ಫ್ಯಾಮಿಲಿ ಮೆಂಬರ್ಸ್ದು ಏನೇ ಲಯಬಿಲಿಟಿ ಇರೋದಿಲ್ಲ. ಹಾಗಾಗಿ ಏನು ಮಾಡ್ತಾರೆ ಅಂತ ಹೇಳಿದ್ರೆ ಬ್ಯಾಂಕ್ನಲ್ಲಿ ಈ ಒಂದು ಗೃಹ ಸಾಲ ತಗೋಬೇಕಾದ್ರೆ ಅದ್ರ ಜೊತೆಗೇನೆ ಈವನ್ ಆ ಗೃಹ ಸಾಲಕ್ಕೆ ಏನು ಬೇಕಾಗುತ್ತಲ್ಲ ಇನ್ಶೂರೆನ್ಸು, ಅದನ್ನು ಕೂಡ ಬ್ಯಾಂಕ್ ಮೇಲೆ ಫೈನಾನ್ಸ್ ಮಾಡ್ತಾರೆ. ಅದನ್ನು ಒಂದೇ ಸರಿ ನೀವೇನು ಕಟ್ಟಬೇಕಾಗಿರೋದಿಲ್ಲ, ನೀವು ಸಾಲದ ಜೊತೆಗೆ ಅದನ್ನು ತೊಗೊಂಡ್ಬಿಟ್ಟು ಗೃಹ ಸಾಲ ಅಂತಲೇ ಅದನ್ನು ಕನ್ಸಿಡರ್ ಮಾಡಿ ಅದಕ್ಕೆ ಅದೇ ಈ ಗೃಹ ಸಾಲದಷ್ಟೇ ಬಡ್ಡಿನಲ್ಲಿ ಅದನ್ನು ಕೊಡ್ತಾರೆ. ಹಾಗಾಗಿ ಒಂದು ಇನ್ಶೂರೆನ್ಸ್, ಟರ್ಮ್ ಇನ್ಶೂರೆನ್ಸು ಗೃಹ ಸಾಲದ ಜೊತೆಗೆ ತೊಗೊಳ್ಳೋದು ತುಂಬ ಒಳ್ಳೆಯದು. ಎರಡನೇದು ಏನಂತ ಹೇಳಿದ್ರೆ ಆ ಗೃಹ ಸಾಲ ಏನು ತೊಗೊಳ್ತಿರಲ್ಲ ಅದು ಲಾಂಗ್ 20-25 ವರ್ಷ ಇರೋದ್ರಿಂದ ಈ ಬ್ಯಾಂಕ್ನಲ್ಲೇ ಮಾಡಿಸೋದ್ರಿಂದ ಅಷ್ಟೇ ದೀರ್ಘಾವಧಿಗೆ ನಿಮಗೆ ಇನ್ಶೂರೆನ್ಸ್ ಸಿಕ್ಕುತ್ತೆ. ಓಕೆ, ಸೊ ಸ್ನೇಹಿತರೆ ಕೇಳಿದ್ರಲ್ಲ, ನಾವು ಲೋನ್ ಮಾಡಾದ್ಮೇಲೆ ಆ ಲೇಬಿಲಿಟಿಗೆ ತಕ್ಕಷ್ಟೇ ಇನ್ಶೂರೆನ್ಸ್ ಮಾಡೋದು ಅತಿ ಮುಖ್ಯ ಆಗುತ್ತೆ, ಸ್ಪೆಷಲಿ ಫಾರ್ ದ ಹೌಸಿಂಗ್ ಲೋನ್ಸ್. ಯಾಕೆಂತ ಹೇಳಿದ್ರೆ ಸರ್ ಹೇಳ್ದಂಗೆ ಮನೆ ಕಟ್ಟೋದು ಎಲ್ಲರೂ ಒಂದು ಕನಸಾಗಿರುತ್ತೆ. ಆ ಕನಸಿನ ಮನೆ ಕಟ್ಟಿ ನಾವು ನಮ್ಮ ಕುಟುಂಬಕ್ಕೋಸ್ಕರನೇ ಕಟ್ಟೋದವು, ನಾನಾಗಲಿ ನನ್ನ ಹೆಂಡತಿ ಆಗಲಿ ಎಲ್ಲರೂ ಒಂದು ಖುಷಿಯಾಗಿ ನಂದೇ ಅಂತ ಒಂದು ಮನೆಯಲ್ಲಿ ಇರಬೇಕು ಅಂತೇಳಿ. ಬಟ್ ಆ ಕೆಲವು ಟೈಮಲ್ಲಿ ದೇವ್ರಿಚ್ಛೆ ಅಂತ ನಾವು ಹೇಳ್ತೀವಿ, ನಾವು ದೇವ್ರಿಚ್ಛೆ ಏನಿರುತ್ತೋ ಗೊತ್ತಾಗೋದಿಲ್ಲ. ದುಡಿದಿರತಕ್ಕಂಥ ವ್ಯಕ್ತಿಗೆ ಏನಾದ್ರು ಆಯಿತು, ಅವನ ಜೀವ ಹೋಯಿತು ಅಂತೇಳಿದ್ರೆ ಒಂದು ಇನ್ಕಮ್ ಇರೋದಿಲ್ಲ ಮನೆಗೆ, ಎರಡನೇದಾಗಿ ಇನ್ಕಮ್ ಇಲ್ಲದೆ ಅವರ ಸಂಸಾರ ನಡೆಸೋದೇ ಕಷ್ಟ ಆಗ್ತಾ ಇರುತ್ತೆ, ಜೊತೆಗೆ ಬ್ಯಾಂಕಿನ ಬಡ್ಡಿ ಸುತ್ತ ಬರ್ತಾ ಇರುತ್ತೆ ಅವರಿಗೆ. ಸೊ ಆ ಥರ ಬಂದಾಗ ಬ್ಯಾಂಕ್ನವರು ಫೋರ್ಸ್ಫುಲಿ ಮನೇನ ಮಾರಬೇಕಾಗುತ್ತೆ. ಬ್ಯಾಂಕಿಗೆ ಖಂಡಿತವಾಗ ಆ ಥರದ್ದು ಇಷ್ಟ ಇರೋದಿಲ್ಲ. ಯಾವುದೇ ಬ್ಯಾಂಕಿನ ಸಿಬ್ಬಂದಿ ಆಗಲಿ, ಸಿಬ್ಬಂದಿಗಳು ಬಯಸಿದ ಯಾವಾಗಲೂ ಅಷ್ಟೇ ನನ್ನ ಕಸ್ಟಮರ್ ಸದಾ ಚೆನ್ನಾಗಿರಲಿ, ಸದಾ ಅವನಿಗೆ ಏಳಿಗೆ ಆಗಲಿ ಅಂತಾರೆ. ಯಾಕೆಂದರೆ ಅವನಿಗೆ ಏಳಿಗೆ ಆಗ್ತಾ ಹೋದಂಗೆ ಅವನ ಲೋನ್ನ ಚೆನ್ನಾಗಿ ನೀವು ಕಟ್ತಾ ಹೋಗ್ತೀರ, ಬ್ಯಾಂಕಿನವ್ರಿಗೆ ಲೋನ್ ಚೆನ್ನಾಗಿ ಕಟ್ತಾ ಹೋಗ್ತೀರ, ಬೇರೆ ಬೇರೆ ಬೆನಿಫಿಟ್ಸ್ನ ಬಗ್ಗೆ ನೀವು ತೊಗೊಳಕ್ಕೆ ಇಷ್ಟಪಡ್ತೀರ. ಸೊ ಹಾಗಾಗಿ ಯಾವುದೇ ಒಂದು ಬ್ಯಾಂಕ್ನಲ್ಲಿ ನಿಮಗೆ ಟರ್ಮ್ ಇನ್ಶೂರೆನ್ಸ್ ತೊಗೊಳ್ಳಿ ಅಂತ ಹೇಳಿದ್ರೆ ದಯವಿಟ್ಟು ಎರಡನೇ ತೋರಿಸಿ ನೀವು ಮಾಡೋಕ್ಕೋಗ್ಬೇಡಿ, ದಯವಿಟ್ಟು ಒಂದು ಟರ್ಮ್ ಇನ್ಶೂರೆನ್ಸ್ ತೊಗೊಳ್ಳಿ. ಯಾಕೆಂತ ಹೇಳಿದ್ರೆ ತುಂಬ ಚೀಪಾಗಿ ಸಿಗುತ್ತೆ ನಿಮ್ಗದು, ತುಂಬ ಚೀಪಾಗಿ ಸಿಗುತ್ತೆ. ಮತ್ತು ನಮ್ಮ ಅಷ್ಟ ಸರ್ ಹೇಳ್ದಂಗೆ ತುಂಬ ಲಾಂಗ್ ಟರ್ಮಿಗೆ ಸಿಗುತ್ತೆ ನಿಮ್ಗದು. ಸೊ ಅದೊಂದು ಆಪ್ಟ್ ಮಾಡ್ಕೊಳ್ಳಿ. ಅಷ್ಟ ಸರ್, ಮತ್ತೆ ನಿಮ್ಗೆ ಇನ್ನೇನಾದ್ರು ಇದ್ರ ಬಗ್ಗೆ ಏನಾದ್ರು ಮಾಹಿತಿ ಕೊಡೋಕ್ಕೆ ಇಷ್ಟಪಡ್ತೀರಾ ಸರ್? ಇನ್ನೇನಾದ್ರು ನನ್ನಿಂದ ಏನಾದ್ರು ಮಿಸ್ ಆಗಿರ್ಬೋದು, ಯಾಕೆ ನನಗೆ ತುಂಬ ಎಕ್ಸ್ಪೀರಿಯನ್ಸ್ ಇಲ್ಲ ಇದ್ರ ಬಗ್ಗೆ. ಸೊ ಹಾಗಾಗಿ ಸರ್, ನಿಮ್ಗೆ ಏನಾದ್ರು ಅನಿಸಿದ್ರೆ ದಯವಿಟ್ಟು ಶೇರ್ ಮಾಡ್ಕೊಳ್ಳಿ ಸರ್. ಎರಡು ವಿಷಯಗಳು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಗೃಹ ಸಾಲ ತಗೋಬೇಕಾದ್ರೆ ನಿಮ್ಮ ಮಾರ್ಜಿನ್ ಏನಿದೆ ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಬೇರೆ ಬೇರೆ ಒಂದು ಸಾಲಕ್ಕೆ, ಅಂದರೆ ಪರ್ಚೇಸ್ ಆಫ್ ಹೌಸಿಗಾಯಿತು ಅಥವಾ ಕನ್ಸ್ಟ್ರಕ್ಷನಿಗಾಯಿತು ಅಥವಾ ಲ್ಯಾಂಡ್ ಪರ್ಚೇಸ್ ಕಮ್ ಕನ್ಸ್ಟ್ರಕ್ಷನ್ ಆಯಿತು, ಬೇರೆ ಬೇರೆ ಮಾರ್ಜಿನನ್ನು ಬ್ಯಾಂಕ್ನವ್ರು ಇಟ್ಟಿರ್ತಾರೆ. ಅಂದರೆ 10% ಶುರುವಾಗುತ್ತೆ. ನಿಮ್ಗೆ ಆಗಲೇ ಲ್ಯಾಂಡ್ ನಿಮ್ಮ ಹೆಸರಲ್ಲಿತ್ತು, ಬರೀ ಕನ್ಸ್ಟ್ರಕ್ಷನ್ ಮಾಡ್ತಿದ್ದೀನಿ ಅಂದರೆ 10% ಮಾರ್ಜಿನ್, ಅಂದರೆ ಪ್ರಾಜೆಕ್ಟ್ ಕಾಸ್ಟಿನ 90% ಬ್ಯಾಂಕ್ನವ್ರು ಕೊಡ್ತಾರೆ, ಇನ್ 10% ನೀವು ಹಾಕಬೇಕಾಗುತ್ತೆ. ಆದರೆ ಕೆಲವು ಸರಿ ಏನಾಗುತ್ತೆ, ತುಂಬ ಹಳೆ ಮನೆ ನೀವು ಪರ್ಚೇಸ್ ಮಾಡ್ತಿದ್ದೀನಿ ಅಂತ ಹೇಳಿದ್ರೆ ಬ್ಯಾಂಕ್ನವರು ಒಂದು 70% ಅಷ್ಟೇ ಕೊಡ್ತೀನಿ, 30% ನೀವು ಹಾಕಿ ಅಂತ ಹೇಳ್ತಾರೆ. ಅದ್ರ ಜೊತೆಗೆ ನೀವು ಪರ್ಚೇಸ್ ಮಾಡಬೇಕಾದ್ರೆ ಆ ಸ್ಟ್ಯಾಂಪ್ ಡ್ಯೂಟಿ ಏನಿರುತ್ತೆ ಅದು ಕೂಡ ನೀವೇ ಭರಿಸ್ಬೇಕಾಗುತ್ತೆ. ಹಾಗಾಗಿ ಈ ಕಾಸ್ಟ್ಗಳನ್ನೆಲ್ಲ ನೀವು ಮುಂಚೆ ಒಂದು ಮನೆ ಪರ್ಚೇಸ್ ಮಾಡಬೇಕಾದ್ರೆ ಗಮನದಲ್ಲಿ ಇಟ್ಕೋಬೇಕು. ಅಂದರೆ ಒಂದು ಗಾದೆ ಇದೆಯಲ್ಲ, ಕಾಲಿದ್ದಷ್ಟು ಹಾಸಿಗೆ ಕಾಲು ಚಾಚು ಅಂತ ಹೇಳಿಬಿಟ್ಟು, ಆ ರೀತಿ ನಿಮ್ಮ ಮಾರ್ಜಿನನ್ನು ನೀವು ಮುಂಚಿತವಾಗಿ, ಇದು ನನ್ನ ಮಾರ್ಜಿನ್ನು, ಇದಕ್ಕೆ ಅನುಕೂಲಕರವಾದ ಮನೆಗಳನ್ನ ನಾನು ತಗೊಳ್ತಾ ಇದ್ದೀನಿ, ಇಷ್ಟು ಸಾಲ ನನಗೆ ಬ್ಯಾಂಕಲ್ಲಿ ಸಿಗುತ್ತೆ. ಅಂದರೆ ಮಿತಿ ಮೀರಿದ ಸಾಲವನ್ನು ಮಾಡಬಾರ್ದು, ನಿಮಗೆ ಎಷ್ಟು ಅನುಕೂಲ ಆಗುತ್ತೆ ಅಷ್ಟು ಸಾಲವನ್ನು ಮಾತ್ರ ಮಾಡಬೇಕು. ಮತ್ತು ನಿಮ್ಮ ಮಾರ್ಜಿನ್ ಬಗ್ಗೆ ನಿಮಗೆ ಒಳ್ಳೆಯ ಒಂದು ಫಸ್ಟ್ ಥಾಟ್ಸ್ ಇರಬೇಕು, ನನ್ನ ದುಡ್ಡು ಇಷ್ಟಿದೆ, ನಾನು ಇಂಥ ಮನೆ ತೊಗೊಳ್ತಾ ಇದ್ದೀನಿ ಅಂತ ಹೇಳಿಬಿಟ್ಟು. ಎರಡನೇದು ನಿಮ್ಮ ರೀಪೇಮೆಂಟ್ ಕಲ್ಚರು, ನೀವು ಸಾಲ ತಗೊಂಡಾದ್ಮೇಲೆ ಅದನ್ನು ಕರೆಕ್ಟಾಗಿ ಕಟ್ಕೊಂಡು ಹೋಗಬೇಕು. ಏನಾಗುತ್ತೆ ಅಂದರೆ ನಿಮ್ಮ ಒಂದು ರೀಪೇಮೆಂಟ್ ಟ್ರ್ಯಾಕ್ ರೆಕಾರ್ಡ್ ಮೇಲೆ ನಿಮ್ಮ ಮುಂದಿನ ಒಂದು ಸಾಲದ ಬಗ್ಗೆ ನಿಮಗೆ ಒಂದು ಬ್ಯಾಂಕ್ನವ್ರು ಅದನ್ನೇ ಗಮನಿಸ್ತಾ ಇರ್ತಾರೆ, ನೀವು ಹೇಗೆ ಕಟ್ತಿದ್ದೀರಾ, ನೀವು ಮುಂದೆ ಇನ್ಯಾವುದೇ ಸಾಲ ಕೇಳಲಿಕ್ಕೆ ಹೋಗ್ಬೋದು. ಈ ಸಾಲವನ್ನು ಒಂದು ಕರೆಕ್ಟಾಗಿ ಕಟ್ಕೊಂಡು ಹೋಗ್ತಿದ್ದಾರೆ ಅಂತ ಹೇಳಿದ್ರೆ ಮುಂದೆ ನಿಮಗೆ ಏನೇ ಅನುಕೂಲಗಳು ಬೆನಿಫಿಟ್ಸ್ ಬೇಕು ಬ್ಯಾಂಕಿಂದ ಅಂದರೆ ಅದು ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ರೀಪೇಮೆಂಟ್ ಟ್ರ್ಯಾಕ್ ರೆಕಾರ್ಡನ್ನು ತುಂಬ ಚೆನ್ನಾಗಿ ಇಟ್ಕೊಳ್ಳೋದು ಎಲ್ಲದಕ್ಕೂ ಅನುಕೂಲ ಆಗುತ್ತೆ ಅಂತ ನನ್ನ ಭಾವನೆ. ಸೊ ಸ್ನೇಹಿತರೆ,
ಕೇಳಿದ್ರಲ್ಲ ನಮ್ಮ ಅಶ್ರಾ ಸರ್ ಅವರು ಇನ್ಡೆಪ್ತ್ ಆಗಿ ಮನೆ ಬಗ್ಗೆ ಎಲ್ಲ ನಮಗೆ ಹೇಳಿದರು, ಮನೆ ಲೋನ್ ತೊಗೊಬೇಕಾದ್ರೆ ಏನೇನು ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ, ಬ್ಯಾಂಕ್ ಹೇಗೆ ನೋಡುತ್ತೆ, ರೀಪೇಮೆಂಟ್ ಕಲ್ಚರ್ ಹೇಗಿರಬೇಕು, ನಮ್ಮ ಸಿಬಿಲ್ ಸ್ಕೋರ್ ಎಷ್ಟಿರಬೇಕು, ಅದ್ರ ಬಗ್ಗೆ ಎಲ್ಲ ನಾವು ಕೇಳ್ಬಿಟ್ವಿ. ಈಗ ಮತ್ತೆ ಸಾಧಾರಣವಾಗಿ ನಾನು ನೋಡ್ತಾ ಇರ್ತೀನಿ, ಕೆಲವೊಬ್ಬರು ಕಸ್ಟಮರ್ ಇರ್ತಾರೆ, ಸರ್ ನನಗೆ 2-3 ತಿಂಗಳು EMI ಕೆಲವು ಟೈಮಲ್ಲಿ ಸ್ಕಿಪ್ ಆಗ್ಬಾರ್ದು ಸರ್, ಎಸ್ಪೆಷಲಿ ಫಾರ್ ದ ಬಿಸ್ನೆಸ್ ಮನ್ಸ್. ಯಾಕೆಂದರೆ ಅವರಿಗೆ ಸೀಸ್ನಲ್ ಬಿಸ್ನೆಸ್, ಅನ್ಸೀಸ್ನಲ್ ಬಿಸ್ನೆಸ್ ಅಂತ 2 ಥರ ಕ್ಯಾಟಗರಿ ಬಂದ್ಬಿಡುತ್ತೆ. ಸೊ ಆ ಥರ ಏನಾದರೂ 1-2 ಕಂತುಗಳು ಮಿಸ್ ಆದಾಗ ಬ್ಯಾಂಕಿಂದ ಯಾವ ಥರ ಆ್ಯಕ್ಷನ್ನ ಇನಿಷಿಯೇಟ್ ಮಾಡ್ತೀವಿ ಸರ್, ಅಥವಾ ಕಸ್ಟಮರ್ಗೆ ಆ ಥರ 1-2 EMIಗಳು ಮಿಸ್ ಆದಾಗ ಕಸ್ಟಮರ್ಗೆ ಏನಾದರೂ ಅಡಿಷ್ನಲ್ ಫೈನ್ ಹಾಕ್ತೀವ, ಅಥವಾ ಅದಕ್ಕೆ ಅಡಿಷ್ನಲ್ ಬಡ್ಡಿ ತೊಗೊಳ್ತೀವ, ಅಥವಾ ಬೇರೆ ಬೇರೆ ಥರದ ಲೀಗಲ್ ಆ್ಯಕ್ಷನ್ ತೊಗೊಳ್ತೀವ ಸರ್, ಆ ಥರದ್ದು ಏನಾದರೂ ಪ್ರಾಬ್ಲಮ್ ಆಗುತ್ತೆ? ಖಂಡಿತ. ಈಗ ಯಾವುದೇ ಒಂದು ಸಾಲದಕ್ಕೆ ಒಂದು ಮರುಪಾವತಿಗೆ ಒಂದು ವಿಧಾನ ಇರುತ್ತೆ, ಶೆಡ್ಯೂಲ್ ಇರುತ್ತೆ, ನೀವು ಇದೇ ಥರ ಕಟ್ಕೊಂಡು ಹೋಗಬೇಕು ಅಂತ ಹೇಳ್ಬಿಟ್ಟು. ನೀವು ಆ ಶೆಡ್ಯೂಲ್ನ ಮಿಸ್ ಮಾಡಿದ ತಕ್ಷಣ ಏನಾಗುತ್ತೆ ಅಂದರೆ, ಒಂದು ನಿಮಗೆ EMI ಮಿಸ್ ಮಾಡೋದಕ್ಕೆ ಪೆನಾಲ್ಟಿ ಹಾಕ್ತಾರೆ, EMI ಬೌನ್ಸಿಂಗ್ ಚಾರ್ಜಸ್ ಅಂತ ಹಾಕ್ತಾರೆ. ಎರಡನೇದು, ಏನು ಅರಿಯರ್ಸ್ ಇದೆ ಅದಕ್ಕೆ ಪೆನಾಲ್ಟಿ ಇಂಟ್ರೆಸ್ಟ್ ಬೀಳುತ್ತೆ. ಓಕೆ. ಜೊತೆಗೆ ಏನಾಗುತ್ತೆ, ನೀವು ಮಿಸ್ ಮಾಡಿದ ತಕ್ಷಣ ನಿಮ್ಮ ಸಿಬಿಲ್ ಸ್ಕೋರ್ ಹಾಳಾಗುತ್ತೆ, ಮತ್ತು ಬ್ಯಾಂಕ್ನಿಂದ ಇನ್ಷಿಯಲ್ಲಾಗಿ ಲೀಗಲ್ ನೋಟಿಸು ಎಲ್ಲ ಕೊಡ್ಬೋದು. ಓಕೆ. ಅಥವಾ NPA ಆಗೋಯಿತು, 3 ತಿಂಗಳ ನಂತರನೂ ಕಟ್ಟಲಿಕ್ಕೆ ಆಗಲಿಲ್ಲ ಅಂತ ಹೇಳಿದಾಗ ರಿಕವರಿ ಆ್ಯಕ್ಷನ್ಸನ್ನು ಅವರು ಶುರು ಮಾಡ್ಬೋದು, ಅಂದರೆ ರೀಕಾಲ್ ನೋಟಿಸ್ ಅಂತ ಕೊಡ್ಬೋದು, ಅಥವಾ ಸರ್ಫಾಸಿ ಆ್ಯಕ್ಷನ್ ಶುರು ಮಾಡ್ಬೋದು. ಇವುಗಳೆಲ್ಲ ಬೇರೆ ಬೇರೆ ಕಾರಣಗಳಿರುತ್ತೆ. ಆದರೆ ನಾನು ಬಿಸ್ನೆಸ್ ಮನ್ಸ್ಗೆ ನಾನು ನನ್ನ ಅಡ್ವೈಸ್ ಅಂತ ಹೇಳಿದ್ರೆ, ನಿಮಗೆ 2 ಸೀಸನ್ ಅಂತ ಹೇಳಿದ್ರು ಶಶಾಂಕ್. ಒಂದು ತುಂಬ ಒಳ್ಳೆ ಬಿಸ್ನೆಸ್ ಸೀಸನ್ ಇರುತ್ತೆ, ಸ್ವಲ್ಪ ಡಲ್ ಸೀಸನ್, ಯಾವುದೇ ಪ್ರತಿ ವರ್ಷದಲ್ಲೂ ಒಂದು ಡಲ್ ಸೀಸನ್ ಇರುತ್ತೆ, ಒಂದು ಪೀಕ್ ಸೀಸನ್ ಇರುತ್ತೆ. ಪೀಕ್ ಸೀಸನ್ ಬಂದಾಗ ನಿಮಗೆ ಒಂದು ಅಮೌಂಟ್, ಈ ಡಲ್ ಸೀಸನ್ಗೆ ಏನು ಬೇಕಾಗುತ್ತೆ ಆ ಅಮೌಂಟನ್ನು ತೆಗೆದಿಡೋದು ಒಳ್ಳೆಯದು. ಅಥವಾ ಅರ್ಲಿಯರ್ ರಿಪೇಮೆಂಟ್ ಪ್ರೀಪೇಮೆಂಟ್ ಆದ್ರೂ ಮಾಡ್ಬೋದು, ಅಥವಾ ಅದಕ್ಕೊಂದು ಆ ಡಲ್ ಸೀಸನ್ಗೆ ಏನು ಬೇಕಾಗುತ್ತೆ ಅಷ್ಟು ಅಮೌಂಟನ್ನು ಸಪ್ರೇಟಾಗಿ ತೆಗೆದಿಡಬೇಕು. ಅವಾಗ ಏನಾಗುತ್ತೆ, ನಿಮಗೆ ರೀಪೇಮೆಂಟ್ ಟ್ರ್ಯಾಕ್ ರೆಕಾರ್ಡು ಎಲ್ಲೂ ಕೂಡ ಮಿಸ್ ಆಗೋದಿಲ್ಲ. ಹಾಗೇನು ನನ್ನ ಸ್ನೇಹಿತರೆ ಕೇಳ್ಕೊಂಡ್ರಲ್ಲ, ರೀಪೇಮೆಂಟ್ ತುಂಬಾ ಇಂಪಾರ್ಟೆಂಟ್. ಯಾಕೆ ಒಂದು ಮೊದಲನೇದಾಗಿ ಅಶಾಸ್ತ್ರ ಹೇಳಿದಂಗೆ ನಿಮ್ಮ ಸಿಬಿಲ್ ಸ್ಕೋರ್ ಹಾಳಾಗುತ್ತೆ, ನಿಮ್ಮ ಟ್ರ್ಯಾಕ್ ರೆಕಾರ್ಡ್ ಹಾಳಾಗುತ್ತೆ, ಮತ್ತು ನಿಮ್ಮ ಮುಂದೆ ಏನಾದರೂ ನಿಮಗೆ ಸಾಲ ಬೇಕಾಯಿತು ಅಂತ ಹೇಳಿದರೆ, ಯಾವುದೇ ಬ್ಯಾಂಕಲ್ಲಿ ಬೇಕಾಯ್ತು ಅಂತ ಹೇಳಿದ್ರೆ ಅಶಾಸ್ ಸರ್ ಮೊದಲನೇ ಸತ ಅವ್ರು ಹೇಳಿದ್ರು, ಈಗಲೂ ಸತ ಅದನ್ನೇ ಒತ್ತು ಹೇಳ್ತಾ ಇದ್ದಾರೆ. ಫಸ್ಟ್ ಬ್ಯಾಂಕ್ ನೋಡೋದು ಏನಂದರೆ ನಿಮ್ಮ ಟ್ರ್ಯಾಕ್ ರೆಕಾರ್ಡ್ ನೋಡ್ತಾರೆ, ಫೈನಾನ್ಷಿಯಲ್ ಟ್ರ್ಯಾಕ್ ರೆಕಾರ್ಡ್ ನೋಡ್ತಾರೆ. ಸರಿ ಇಲ್ಲ ಅಂತ ಹೇಳಿದ್ರೆ ಮುಂದೆ ನಿಮಗೆ ಲೋನ್ ಸಿಗೋದು ಅಥವಾ ಲೋನಲ್ಲಿ ನಿಮಗೆ ಇಂಟ್ರೆಸ್ಟ್ ಏನು ನಿಮಗೆ ಡಿಸ್ಕೌಂಟ್ ಸಿಗುತ್ತೆ ಅದ್ಯಾವುದೋ ಸಿಗದೇ ಇರ್ಬೋದು ನಿಮಗೆ. ಸೊ ಟ್ರ್ಯಾಕ್ ರೆಕಾರ್ಡ್ನ ಕರೆಕ್ಟಾಗಿ ಇಟ್ಕೊಳ್ಳಿ. ಅಷ್ಟೇ, ಮತ್ತು ಇನ್ನೊಂದು ತುಂಬ ಚೆನ್ನಾಗಿ ಹೇಳಿದ್ರು, ಹಾಸಿಗೆ ಇದ್ದಷ್ಟೇ ಕಾಲು ಚಾಚು ಅಂತ ಹೇಳಿ. ಸೊ ಓವರ್ ಬರ್ಡನ್ನ ಮಕ್ಕಳಕ್ಕೆ ಹೋಗ್ಬೇಡಿ, ಯಾವುದೇ ಲೋನ್ ಇರ್ಬೋದು ಓವರ್ ಬರ್ಡನ್ನ ಮಕ್ಕಳಕ್ಕೆ ಹೋಗ್ಬೇಡಿ. ನಿಮ್ಮ ಕೈಲಿ ಏನು ಎಷ್ಟು ಎಷ್ಟು ಬೇಕೋ ಅಷ್ಟಕ್ಕೆ ಮಾತ್ರ ನೀವು ಲೋನ್ ಅಪ್ಲೈ ಮಾಡ್ಕೊಳ್ಳಿ. ಸರ್, ಹಾಗೆ ನಾನು ಇನ್ನೊಂದು ವಿಷಯ ಕೇಳಕ್ಕೆ ಇಷ್ಟಪಡ್ತೀನಿ ಸರ್. ಸಾಧಾರಣ ಅದು ನನಗೆ ಕಸ್ಟಮರ್ಸ್ಗಳು ಕೇಳ್ತಾ ಇರ್ತಾರೆ, ನನಗೆ ಲೋನ್ ಪೇಮೆಂಟ್ ಪೀರಿಯಡ್ 30 ವರ್ಷ ಕೊಟ್ಟಿದ್ರು, ಬಟ್ ನಾನು ಅದನ್ನು 10 ವರ್ಷದಲ್ಲಿ ತೀರಿಸ್ತಿದ್ದೀನಿ ಅಥವಾ 20 ವರ್ಷದಲ್ಲಿ ತೀರಿಸ್ತಿದ್ದೀನಿ ಅಂತೇಳಿ, ಆವಾಗ ಏನಾದರೂ ಬ್ಯಾಂಕಿಂದ ಅಡಿಷ್ನಲ್ ಚಾರ್ಜಸ್ ಮಾಡ್ತಾರೆ ಅಥವಾ ಏನು ಚಾರ್ಜಸ್ ಇಲ್ದೇನೆ ಅವ್ರ ಲೋನ್ನ ಕ್ಲಿಯರ್ ಮಾಡಿ ಅವ್ರಿಗೆ ಡಾಕ್ಯುಮೆಂಟ್ಸ್ ವಾಪಸ್ ಕೊಡ್ತಾರೆ ಸರ್? ಹೌಸಿಂಗ್ ಲೋನ್ನಲ್ಲಿ ಸಾಮಾನ್ಯವಾಗಿ ಪ್ರೀಪೇಮೆಂಟ್ ಚಾರ್ಜಸ್ ಇರೋದಿಲ್ಲ, ಕಸ್ಟಮರು ಯಾವಾಗ ಬೇಕಾದರೂ ಅದನ್ನು ಒಂದು ಕ್ಲೋಸ್ ಮಾಡಲಿಕ್ಕೆ ಅವಕಾಶಗಳು ಹೌಸಿಂಗ್ ಲೋನಲ್ಲಿ ಇದೆ. ಅವನಿಗೆ ಅವನು ಅನುಕೂಲಕರವಾದಾಗ ಪ್ರೀಪೇಮೆಂಟ್ ಮಾಡಿ ಅದನ್ನು ಕ್ಲೋಸ್ ಮಾಡಲಿಕ್ಕೆ ಅವಕಾಶಗಳಿದೆ. ಸೊ ಸ್ನೇಹಿತರೆ ಕೇಳಿದ್ರಲ್ಲ, ಅಶಾಸ್ ಸರ್ ಹೇಳ್ದಂಗೆ ಯಾವುದೇ ಥರ ನಿಮಗೆ ಪ್ರೀ ಕ್ಲೋಸಿಂಗ್ ಆಫ್ ಲೋನು ಹೌಸಿಂಗ್ ಲೋನಲ್ಲಿ ಮಾಡಿದಾಗ ಯಾವುದೇ ಥರ ನಿಮಗೆ ಚಾರ್ಜಸ್ಗಳು ಬರೋದಿಲ್ಲ. ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ನೀವು ಲೋನ್ನ ತೀರಿಸ್ಕೊಂಡ್ರೆ ನಿಮ್ಮ ಕನಸಿನ ಮನೆ ಆದಷ್ಟು ಬೇಗ ನಿಮ್ಮದಾಗುತ್ತೆ. ಸೊ ಸ್ನೇಹಿತರೆ, ಮತ್ತೇನಾದ್ರೂ ನಿಮಗೆ ಡೌಟ್ಸ್ಗಳೇನಾದ್ರು ಇತ್ತು ಅಂತ ಹೇಳಿದ್ರೆ ದಯವಿಟ್ಟು ಕೆಳಗಡೆ ಮೆನ್ಷನ್ ಮಾಡಿರ್ತಕ್ಕಂಥ ಕಾಮೆಂಟ್ ಬಾಕ್ಸ್ನಲ್ಲಿ ನಿಮ್ಮ ಡೌಟ್ಸ್ಗಳನ್ನ ರೈಸ್ ಮಾಡಿ ಆ ಕ್ವಶನ್ಸ್ಗಳನ್ನ ಕೇಳಿ. ಮತ್ತು ನಮ್ಮ ಅಶ್ರಾ ಸರ್ಗೆ ಇಷ್ಟೋ ತನಕ ನನ್ನ ಜೊತೆ ಟೈಮ್ನ ಸ್ಪೆಂಡ್ ಮಾಡಿದ್ರು, ಎಲ್ಲ ಥರ ಮಾಹಿತಿಗಳನ್ನ ಕೊಟ್ಟರು, ಹೌಸಿಂಗ್ ಲೋನ್ ಬಗ್ಗೆ ಎಲ್ಲ ಥರ ಮಾಹಿತಿಗಳನ್ನ ಕೊಟ್ಟರು, ಹೇಗಿರಬೇಕು ಅಂತೆಲ್ಲ ಹೇಳಿದ್ದಾರೆ. ಸೊ ಅವ್ರಿಗೂ ಸತ್ತ ನಿಮ್ಮೆಲ್ಲರ ಪರವಾಗಿ ತುಂಬ ಥ್ಯಾಂಕ್ಸ್ ಸರ್, ತುಂಬ ಥ್ಯಾಂಕ್ಸ್. ಮತ್ತು ಯಾವಾಗಲೂ ನಾನು ಹೇಳ್ದಂಗೆ ನನ್ನ ಈ ವಿಡಿಯೋ ಲೈಕ್ ಆಗಿತ್ತು ಅಂತ ಹೇಳಿದ್ರೆ ಮತ್ತೆ ಹೇಳ್ತಾ ಇದ್ದೀನಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ. ಥ್ಯಾಂಕ್ ಯು ಸೋ ಮಚ್ ಸರ್, ಥ್ಯಾಂಕ್ ಯು.